ಮಲ್ಲ ಬಾಗಲಕೋಟೆ ಅವರು ಮಲ್ಲಪ್ಪ ಸಾವುಕಾರ ಅನ್ನೋ ಒಂದು ವೆಬ್ ಸೀರೀಸ್, ಅದು ಆ ಡೈರೆಕ್ಷನ್ ನಾನು ಮಾಡ್ತಿದ್ದೆ. ನಿಂಗರಾಜ್ ಸಿಂಗಡಿ ಒಂದು ಇನ್ಸ್ಟಿಟ್ಯೂಟ್ ಇದ್ದ ನಮ್ಗೆಲ್ಲ. ಸೂಪರ್ ಬ್ಯೂಟಿಫುಲ್ ಸಿಟಿ ಅಂದ್ರೆ ಜಮಖಂಡಿ ಅಂತ ಅನ್ಸುತ್ತೆ ನನಗೆ. ಅಂತ ಸಂಗೀತ ಸಲ ಕ್ರೆಡಿಟ್ಸ್ ಎಲ್ಲ ನಂದಲ್ಲ, ಇಡೀ ನಮ್ಮ ಟೀಮ್ದು. ಅದ್ರೊಳಗೆ ಆ್ಯಕ್ಚುಲಿ ನಮ್ಮಿಬ್ಬರದು ಲವ್ ಮ್ಯಾರೇಜ್, ನಮ್ಮಲ್ಲೇ ಅವ್ರನ್ನ ಹುಡ್ಕೊಂಡು ಅವ್ರಿಗೊಂದು ಅವಕಾಶ ಕೊಟ್ಕೊಂಡು ನಾವ್ಯಾಕೆ ಬೆಳಿಬಾರ್ದು ಅಂತ ಇವತ್ತು ಒಂದು ದೊಡ್ಡ ಮಟ್ಟದಲ್ಲಿ ಪ್ರಯತ್ನ ಮಾಡ್ತಿದಾರಲ್ಲ, ಇದು ಬದಲಾವಣೆ. ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ಇಲ್ಲು ಪುಣ್ಯಕೋಟಿ. ಕಲಾವಿದರ ಫ್ಯಾಕ್ಟ್ರಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಮ್ಮ ಜೊತೆ ಮತ್ತೊಬ್ಬರು ಅದ್ಭುತವಾದ ಕಲಾವಿದರು, ಒಬ್ಬ ಅದ್ಭುತವಾದ ರೈಟರ್ ನಮ್ಮ ಜೊತೆ ಇದ್ದಾರೆ. ಅವರನ್ನು ನೀವೆಲ್ಲ ರೀಲ್ಸಲ್ಲಿ ಆಗಿರ್ಬೋದು, ಯೂಟ್ಯೂಬ್ ಚಾನಲ್ ಆಗಿರ್ತೀವಿ ನೋಡಿರ್ತೀರ, ನಿಮಗೆ ತಮಿಳಲ್ಲಿ ನೋಡಿದ್ರೆ ಆಲ್ರೆಡಿ ಗೊತ್ತಾಗಿರುತ್ತೆ ಯಾರು ಅಂತ. ಅವರು ನಮ್ಮ ಜೊತೆ ಕೆಲವು ಹಲವಾರು ವಿಷಯಗಳನ್ನು ಹಂಚ್ಕೊಳ್ಳೋಕೆ ಬಂದಿದ್ದಾರೆ, ಅವರ ಲೈಫ್ ಜರ್ನಿನ ಹಂಚ್ಕೊಳ್ಳೋಕೆ ಬರ್ತಿದ್ದಾರೆ. ಅವರನ್ನು ನಮ್ಮ ಕಾರ್ಯಕ್ರಮ ವೆಲ್ಕಮ್ ಮಾಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಷಕರೇ, ನಮ್ಮ ಜೊತೆ ಹಮೀದ್ ಸುರ್ಪಾಲಿ ಅವರು ಇದ್ದಾರೆ, ಅವ್ರನ್ನ ನಮ್ಮ ಕಾರ್ಯಕ್ರಮಕ್ಕೆ ವೆಲ್ಕಮ್ ಮಾಡ್ಕೊಳ್ಳೋಣ. ಸಾಧಕರ ಜೊತೆ ಸ್ವಲ್ಪ ಮಾತುಕತೆ ಕಾರ್ಯಕ್ರಮಕ್ಕೆ. ಸರ್ ಧನ್ಯವಾದಗಳು ಬಂದಿದ್ದಕ್ಕೆ. ಥ್ಯಾಂಕ್ ಯು ಸರ್. ಸಾಧಕರ ಜೊತೆ ಮಾತುಕತೆ ಅಂತೇಳಿ ಎಲ್ಲೂ ಪುಣ್ಯಕೋಟಿ ಅವ್ರು ಹೇಳಾಗ್ತಾರೆ, ನಾವಿನ್ನೂ ಸಾಧಕರಾಗಿಲ್ಲ, ಸಾಧನೆ ಕಡೆಗೆ ಈಗ ಹೆಜ್ಜೆ ಇಡಾಕತ್ತಿದೀವಿ. ಅಷ್ಟರೊಳಗೆ ನಮ್ಮನ್ನು ಗುರುತಿಸಿ ನಮ್ಮ ಇಂಟರ್ವ್ಯೂ ಮಾಡೋಕೆ ನಮ್ಮನ್ನ ನಮ್ಮ ಕಡೆ ಬಂದಾರ, ಅವ್ರಿಗೆ ನಾನು ಥ್ಯಾಂಕ್ಸ್ ಹೇಳ್ತೇನೆ. ಹಂಗೇನಿಲ್ಲ ಸರ್, ಏನು ಗೊತ್ತಾ, ನೀವೊಂದು ಸಂಘದ ಸಾಲ ಅಂತ ಮಾಡಿದ್ರಿ, ಅವ್ರ ಜೊತೆನೇ ಜಮಖಂಡಲ್ಲಿ ಇದೇ ಜಮಖಂಡಲ್ಲಿ ನಿಂಗರಾಜ್ ಸಿಂಗ್ ಅವ್ರ ಜೊತೆ ನೀವು ವರ್ಕ್ ಮಾಡ್ತಿದ್ರಿ. ವರ್ಕ್ ಮಾಡಿದಾಗ ಎಷ್ಟೋ ಜನ ನಿಮ್ಮ ನೋಡಿ ನಿಮ್ಮ ಆ್ಯಕ್ಟಿಂಗು ನಿಮ್ಮ ರೈಟಿಂಗ್ ಬಗ್ಗೆ ಮಾತಾಡ್ತಿದ್ವಿ. ಅದ್ರ ಜೊತೆನೆ ನೀವು ಇನ್ನೊಂದು ಸಂಘದ ಜೊತೆ ಸಂಘದ ಸಾಲ ಅಂತ ಮಾಡಿದಾಗ ನನಗೆ ತುಂಬ ಜನ ಹೇಳಿದರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ರು ಅಂದಾಗ ನನಗೆ ಅವಾಗ ಅನಿಸಿದ್ದು ಸರಿ, ಅವ್ರು ಸಿಕ್ಕಾಗ ಅವ್ರು ಕರೆ ಮಾಡಿಕೊಂಡು ಒಂದು ಸರಿ ಹೋಗಿ ಮೀಟ್ ಆಗಿ ಅವ್ರನ್ನ ಸ್ವಲ್ಪ ಸಂದರ್ಶನ ಮಾಡೋಣ ಅಂತ ಅನಿಸಿತ್ತು. ಅದಕ್ಕೋಸ್ಕರ ಬಂದೆ ಸರ್. ಇವತ್ತು ಚಿಕ್ಕವರಿದ್ದು ನಾಳೆ ದೊಡ್ಡವರಾಗೇ ಆಗ್ತಾರೆ, ಯಾರು ಒಮ್ಮೆದಲ್ಲೇ ಸ್ಟಾರ್ ಆಗೋಕ್ಕಾಗಲ್ಲ, ಏನಾಗಲ್ಲ, ಜನಗಳು ಬೆಳೆಸ್ಬೇಕು, ಜನರು ಪ್ರೀತಿ ಗೆಲ್ತಾ ಇದ್ದರೆ ಸಾಕಷ್ಟೇ. ಸರ್ ಅದ್ರ ಜೊತೆಗೇ ಇವಾಗ ಹಮೀತ್ ಅವರು ತುಂಬ ಕಡೆ ಹೆಸರುವಾಸಿಯಾಗಿದ್ದೀರಾ, ರೀಲ್ಸಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ದೊಡ್ಡ ಮಟ್ಟದಲ್ಲಿ ಈಗ ಎಲ್ಲರೂ ಮನೆ ಮಾತಾಗಿದ್ದೀರಾ, ಮನೆ ಮಗ ಆಗಿದ್ದೀರಾ, ಈಗ ಯೂಟ್ಯೂಬಲ್ಲಿ ಕೂಡ ಬರ್ತಾ ಇದ್ದೀರಾ. ಇವಾಗ ಎಲ್ಲರಿಗೂ ಅಮಿತ್ ಅವರು ಎಲ್ಲವರು ಏನು ಮಾಡ್ತಿದ್ದಾರೆ, ಏನು ಮಾಡ್ಕೊಂಡಿದ್ದಾರೆ, ಏನು ಮಾಡ್ಕೊಂಡಿದ್ದಾರೆ ಅಂತ ಎಲ್ಲರಿಗೂ ಒಂದು ಕುತೂಹಲ ಇರುತ್ತೆ, ನಿಮ್ಮ ಪರಿಚಯ ಮಾಡ್ಕೊಳ್ಳೋದಾದರೆ. ಎಸ್, ನನ್ನ ಹೆಸರು ಅಮಿತ್ ದಡ್ಡಿಮನಿ, ನಮ್ಮದೂರು ಸುರಪಾಲಿ. ನಾವೇನಾರ ಒಂಚೂರು ಸಣ್ಣ ಪುಟ್ಟ ಸಾಧನೆ ಮಾಡಿದರೆ ಊರ ಹೆಸರು ಜೊತೆಗಿರಲಿ ಅಂಥೇಳಿ ಅಮಿತ್ ಸುರಪಾಲಿ ಅಂತೇಳಿ ಮಾಡಿಕೊಂಡಿದ್ದ. ಬೇಸಿಕ್ ಅಡ್ವೊಕೇಟ್ ನಾನು, ಅದ್ರ ಜೊತೆಗೆ ಈ ಬರವಣಿಗೆದು ಒಂಚೂರು ಹುಚ್ಚ, ನಿಂಗರಾಜ್ ಅವ್ರ ಜೊತೆ ಸೇರಿ ಯೂಟ್ಯೂಬ್ ಮಾಡುವಾಗ ಆ್ಯಕ್ಟಿಂಗ್ ಶುರುವಾತ. ಹೀಗಾಗಿ ಈಗ ಸ್ವಂತ ಯೂಟ್ಯೂಬ್ ಚಾನಲ್ ಮಾಡಿಕೊಂಡು ಒಂದು ಹೊಸ ಟೀಮ್ ಕಟ್ಕೊಂಡ ಈಗ ಶುರು ಮಾಡಿದ್ದೀವಿ. ಹೇಳ್ದಂಗೆ ಸಂಘದ ಸಲ ಕ್ರೆಡಿಟ್ಸ್ ಎಲ್ಲ ನಂದಲ್ಲ, ಇಡೀ ನಮ್ಮ ಟೀಮ್ದು. ಅದರೊಳಗೆ ಎಲ್ಲರೂ ವರ್ಕ್ ಮಾಡಿದವ್ರು, ಈಗ ಟೆಕ್ನಿಷಿಯನ್ ಅರುಣ್ ಬಸರ್ಗೆ ಅಂತೇಳಿ, ಕ್ಯಾಮ್ರಾಮನ್ ಎಡಿಟರ್ ಉಮೇಶ್ ಜಾಧವ್ ಡೈರೆಕ್ಷನ್ ಮಾಡಿದ್ರು, ಸವಿತಾ ಪಾಟೀಲ್ ರೈಟರು, ನಮ್ಮ ಮಿಸ್ಸಸ್ಸು ಮತ್ತು ಅಡ್ವೇಶ್ ಅಂತೇಳಿ ನಮ್ಮ ಹುಡುಗ ಅದನ್ನ, ಅವರೆಲ್ಲ ಪ್ರೊಡಕ್ಷನ್ ನೋಡಿಕೊಂಡ್ರು, ಭಾಳ ಚಲೋ ಬಂತು. ಅಡ್ವೇಶನ್ ಹುಡುಗ ಅದರೊಳಗೆ ಆ್ಯಕ್ಟಿಂಗ್ ನನಗಿಂತನೂ ಬೆಟರ್ ಮಾಡ್ದ. ಹೀರೋಯಿನ್ ಉಮಾ ಅವ್ರ ಬಗ್ಗೆನೂ ಹೇಳಬೇಕು, ಅದು ಟೋಟಲ್ ಪ್ಯಾಕೇಜ್ ಇರೋದು, ಒಬ್ಬರದ್ದು ಅನ್ನೋದಕ್ಕಿಂತನೂ ಪ್ಯಾಕೇಜ್ ಸಿನಿಮಾ. ಅಲ್ಲ ಇರಲಿ, ನಾನು ಹೇಳ್ತಿರೋದಂದ್ರೆ ಜನರಿಗೆ ಕಂಡು ಕಾಣಿಸೋದು ನೀವು, ನಿಮ್ಮ ಬಗ್ಗೆ ನಿಮ್ಮ ಟೀಮ್ ಬಗ್ಗೆ ಹೇಳ್ಕಂದ್ರೆ ಅದೇನು ತಪ್ಪಲ್ಲ. ಆದ್ರೆ ಬಟ್ ಒಂದು ನಡೆಸ್ಕೊಂಡು ಹೋಗೋದು, ಒಂದು ಟೀಮ್ ಬಗ್ಗೆ ಮಾತಾಡೋದು, ಅದು ಒಬ್ಬ ಯಾರಾದರೂ ಅವ್ರ ಬಗ್ಗೆ ಮಾತಾಡ್ತಾರೆ, ಅದ್ರ ಜೊತೆನೆ ಏನಿದೆಯಲ್ಲ ನೀವು ಹೇಳ್ಕೊಂಡು ಹೋದ್ರಲ್ಲ ಅದು ತುಂಬ ಒಳ್ಳೇದು, ಇಲ್ಲ ಅಂತ ಆರ್ಗ್ಯಾನಿಕ್ ಚೆನ್ನಾಗಿರುತ್ತೆ. ಹಾಗೆ ಸರ್, ಇವಾಗ ಹೆಂಗ ಈ ನೀವು ವಕಾಲತ್ ಮಾಡ್ಬೇಕಂತ ಬಂದ್ರಿ, ಅದ್ರ ಬಗ್ಗೆ ಅದನ್ನೇ ಓದ್ತಾ ಇದ್ರಿ, ಈ ಯೂಟ್ಯೂಬಲ್ಲಿ ನಾನು ಆ್ಯಕ್ಟಿಂಗ್ ಮಾಡಬೇಕು, ನಾನು ಏನು ರೈಟರ್ ಆಗಬೇಕಂತ ಹೆಂಗೆ ಬಂತು ಸರ್, ಯಾವ ಥಾಟ್ ಬಂತು, ಯಾವಾಗ ಬಂತು? ಆಮೇಲೆ ಈಗೇನು ಊರೊಳಗೆಲ್ಲ ಸಾಮಾಜಿಕ ನಾಟಕಗಳು ನಡೀತಾವೆ ಜಾತ್ರೆ ಒಳಗೆ, ಅವ್ರ ನೋಡ್ಕೊಂಡೇ ಬೆಳೆದವ್ರು ನಾವು. ಹಿಂಗಾಗಿ ಅದ್ರ ಕಡೆ ಏನೋ ಒಂಥರ ಒಲವು, ಏನೋ ಒಂದು ಮಾಡಬೇಕು, ಏನೋ ಮಾಡ್ಬೇಕು ಅಂತೇಳಿ ಬಹಳ ಪ್ರಯತ್ನಗಳು ಇರ್ತಿದ್ವು. ಆದ್ರೆ ನಮ್ಗೊಂದು ವಾತಾವರಣ ಇರಲಿಲ್ಲ, ಅದನ್ನು ನಮಗೆ ಮೊದಲು ಕಲ್ಪಿಸಿಕೊಟ್ಟವರು ಮಲ್ಯ ಬಾಗಲಕೋಟೆ ಅಂತೇಳಿ, ಈಗ ಜವಾರಿ ಜಂಕ್ಷನ್ ಮಲ್ಯ ಬಾಗಲಕೋಟೆ ಅವರು, ಅವರು ಮತ್ತು ನಿಂಗರಾಜ್ ನಾನು ಸೇರಿಕೊಂಡು ಮೂರು ಜನ ಒಂದು ಕೊಲಾಬ್ರೇಟ್ ಮಾಡಿಕೊಂಡು, ನಿಂಗರಾಜನಲ್ಲಿ ಟೆಕ್ನಿಷಿಯನ್ ಆಗಿದ್ರು, ನಾ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ನಾಗ ವರ್ಕ್ ಮಾಡ್ತಿದ್ದೆ, ಮಲ್ಲ ಆ್ಯಕ್ಟಿಂಗ್ ಮಾಡ್ತಿದ್ರು. ಅಂದರೆ ಫಸ್ಟ್ ಬಿಫೋರ್ ನೀವು ಮೂರು ಜನ ಸ್ಟಾರ್ಟ್ ಮಾಡಿದ್ದು? ಎಸ್. ಓಕೆ, ಅಂದರೆ ನೀವೆಲ್ಲ ಒಂದು ಒಂದು ಟೀಮ್ ಫಸ್ಟು? ಎಸ್. ಮಲ್ಯ ಬಾಗಲಕೋಟೆ ಅವರು ಫಸ್ಟ್ ಅವ್ರ ಟೀಮಲ್ಲಿ ಅವರೊಂದು ಫಸ್ಟ್ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ರಾ? ಎಸ್.
ಓಕೆ, ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಮತ್ತೆ ಸಪರೇಟ್ ಆಗಿ ನಿಂಗರಾಜ್ ಅವರು ಮತ್ತೊಂದು ಚಾನಲ್ ಶುರು ಮಾಡಿದ್ರು, ಮಲ್ಯಾನಾರಿಗೆ ಸಪೋರ್ಟ್ ಮಾಡಿದ್ರು. ಮತ್ತೆ ನಾನು ನಿಂಗರಾಜ್ ನಾನು ಇಲ್ಲಿ ಅಂದ್ರೆ ಮಲ್ಯಾನ ಬಾಗಲಕೋಟೆನಾಗಿದ್ರು, ನಾವು ಹೋಗಿ ಬಂದು ಮಾಡ್ತಿದ್ವಿ, ಅವ್ರು ಇಲ್ಲಿಗೆ ಬರ್ತಿದ್ರು ಶೂಟಿಂಗ್ ಟೈಮ್ನಾಗ. ಆಮೇಲೆ ಏನಾಯ್ತು ಅಂದ್ರೆ ನಿಂಗರಾಜನ ಮತ್ತೊಂದು ಶುರು ಮಾಡೋದು ಚಾನಲ್ ನಾವು ಮಾಡೋದು ಅಂದಾಗ ನಾನು ನಿಂಗರಾಜನ ಜೊತೆಗೆ ನಿಂತ್ಕೊಂಡು ಮತ್ತೊಂದು ಶುರು ಮಾಡಿದ್ವಿ ಚಾನಲ್. ನಿಂಗರಾಜ್ ಸಿಂಗಡೆ ಪಿಕ್ಚರ್ಸ್ ಎಲ್ಲ ಯೂಟ್ಯೂಬ್ ಅಲ್ಲಿ ನೋಡಿದೆ, ಒಳ್ಳೊಳ್ಳೆ ಕಥೆಗಳು, ಒಳ್ಳೊಳ್ಳೆ ಅಂದ್ರೆ ಅದರಲ್ಲಿ ಒಂದು ಮೆಸೇಜ್ ಇರುತ್ತೆ. ಅದರಲ್ಲಿ ನಿಮ್ ಕತೆ, ನೀವು ರೈಟರ್ ಆಗಿದ್ದಂತ ನಾನು ಕೇಳ್ಪಟ್ಟೆ, ತುಂಬಾ ಬರ್ದಿದ್ದೀರಾ ಅಂತ. ನಿಮ್ ಬರವಣಿಗೆ ತುಂಬಾ ಇಷ್ಟ ಆಯ್ತು. ಈ ರೀತಿ ಒಂದು ಜರ್ನಿ ಆಯ್ತು ನಿಮ್ದು. ನಿಂಗರಾಜ್ ಸರ್ ಯೂಟ್ಯೂಬ್ ಚಾನಲ್ ರೈಟರ್ ಆಗಿದ್ರಿ, ಆಕ್ಟಿಂಗ್ ಮಾಡ್ಬೇಕಂತ ಯಾವಾಗ ಅನಿಸ್ತು, ಹೇಗೆ ಬಂದ್ರಿ ನೀವು ಈಗ? ಆ್ಯಕ್ಟಿಂಗ್ ಬಗ್ಗೆ ಪರ್ಸ್ನಲಿ ಅಷ್ಟೊಂದೇನು ಒಲವು ಇರಲಿಲ್ಲ ನನಗೆ. ಡೈರೆಕ್ಷನ್ ಆಮೇಲೆ ಬರೀಬೇಕು ಇದ್ರೊಳಗನ ಹೆಚ್ಚು ಆಸಕ್ತಿ ಇತ್ತು. ಮಲ್ಲ ಬಾಗಲಕೋಟೆ ಅವರು ಮಲ್ಲಪ್ಪ ಸಾವುಕಾರ ಅನ್ನೋ ಒಂದು ವೆಬ್ ಸೀರೀಸ್ ಅಂದ್ರೆ ಒಂದು ಸಿರೀಸ್ ಶುರು ಮಾಡಿದ್ವಿ ಜವಾರಿ ಸಿಂಗ್ಸನ್. ಅದು ನೀವು ಮಾಡಿದ್ದೆಲ್ಲರು? ಆ ಡೈರೆಕ್ಷನ್ ನಾನು ಮಾಡ್ತಿದ್ದೆ. ಆ ಡೈರೆಕ್ಷನ್ ಮಾಡೋ ಟೈಮ್ನಾಗ ಮಲ್ಲಯ್ಯನ ಇಲ್ಲ ನೀವೊಂದು ಕ್ಯಾರೆಕ್ಟರ್ ಮಾಡ್ರಿ, ನೀವೊಂದು ಕ್ಯಾರೆಕ್ಟರ್ ಮಾಡ್ರಿ ಅಂತೇಳಿ ಫಸ್ಟ್ ಆ್ಯಕ್ಟಿಂಗ್ ಅಂತ ಶುರು ಮಾಡಿದ್ದೆ ಮಲ್ಲಪ್ಪ ಸಾವುಕಾರ ಸೀರೀಸ್ ಒಳಗೆ, ಯೂಟ್ಯೂಬ್ ಸೀರೀಸ್ ಒಳಗನ. ಅಲ್ಲಿಂದ ಸಣ್ಣಗೆ ಒಂದೊಂದು ಕ್ಯಾರೆಕ್ಟರ್ಗೆ ನಿಂಗರಾಜ್ ನಂದ ಚಾನಲ್ ಒಳಗೆ ಹೆಂಗಾಗ್ತಿತ್ತ, ಹಾ ಯಾರು ಇರಲಿಲ್ಲ ಅಂದ್ರೆ ಹಾ ನಿಮ್ಮ ಹಂಗ್ ಶುರುವಾಗಿದ್ದ ಜರ್ನಿ ಅಂದ್ರೆ ಆಕ್ಟಿಂಗ್ ಮಾಡಬೇಕಂತ ಹೇಳಿರ್ಲಿಲ್ಲ, ಯಾರು ಇಲ್ಲ ಅಮಿತ್ ಅದನ್ ಆ ಟೈಪ್ ಶುರುವಾಗಿದ್ದ. ಆಮೇಲೆ ನನ್ಗ ಅದೊಂಥರ ನಾನು ಮಾಡ್ತೀನಿ ನನಗೂ ಆಗ್ತೈತಿ. ಆಮೇಲೆ ರೀಲ್ಸ್ ಶುರು ಮಾಡಿದೆ. ಓಕೆ, ರೀಲ್ಸ್ ಶುರು ಮಾಡಿದ್ನಿ. ಮೊದಲೆಲ್ಲ ಅಷ್ಟೆಲ್ಲ ಹೋಗ್ತಿದ್ದಿಲ್ಲ ರೀಲ್ಸ್ ನೋಡಿದ್ರೆ, ವ್ಯೂಸ್ ಅಷ್ಟು ಬರ್ತಿರ್ಲಿಲ್ಲ. ಆಮೇಲೆ ಒಂದೊಂದು ರೀಲ್ಸ್ ಕಂಟಿನ್ಯೂ ಆದಾಗ ಒಂದು ಚಲೋ ವ್ಯೂಸ್ ಬರಕೈತು, ಅನಿಸ್ತು ನಾನು ಮಾಡ್ತೀನಿ ನನಗೂ ಆಕ್ಟಿಂಗ್ ಬರ್ತೈತಿ ಅನ್ನೋ ಫೀಲ್. ಅಲ್ಲಿ ರೀಸೆಂಟ್ ಆಗಿ ನೋಡಿದೆ ನೀವು ಭಗತ್ ಅಂತ ಒಂದು ಮಾಡಿದ್ರಿ, ಭಗತ್ ಅಂತ ಸಿನಿಮಾ ನೋಡಿದಾಗ ನಿಮ್ಮ ಆಕ್ಟಿಂಗ್ ನಂಗೆ ತುಂಬ ಇಷ್ಟ ಆಯಿತು. ಯಾಕಂದ್ರೆ ಒಬ್ಬ ಹೀರೋನ್ ಕ್ಯಾರೆಕ್ಟರ್ಗೆ ಡೈಲಾಗ್ ಅಂದ್ರೆ ಒಬ್ಬನ್ ತೋರಿಸಿದ್ರೆ ಆ ಹೀರೋನ್ ಕ್ಯಾರೆಕ್ಟರ್ ಎಷ್ಟು ಬಿಲ್ಡ್ ಮಾಡೋದು ಒಬ್ರು, ಅದನ್ನು ನೀವು ತುಂಬ ನನಗೆ ಡೈಲಾಗ್ ಡೆಲಿವರಿ ಮಾಡಿದಾಗ, ಯಾಕೆ ಆ್ಯಸ್ ಎ ಡೈರೆಕ್ಟರ್ ಆಗಿ ಡೈಲಾಗ್ ಡೆಲಿವರಿಗೆ ಅರ್ಥ ಆಗ್ಬಿಡುತ್ತೆ ನಮ್ಗೆ ಹೆಂಗೆ ಹೇಳ್ಕೊಡ್ತಿದ್ದೆ ಹೆಂಗೆ ಮಾಡ್ತಿದ್ದಾರೆ ಅಂತ. ಅವಾಗ ಅನಿಸ್ತು ನನಗೆ ಆ್ಯಕ್ಟಿಂಗಲ್ಲಿ ತುಂಬ ಇದರಲ್ಲೂ ಕೂಡ ಚೆನ್ನಾಗಿ ರೀಚ್ ಆಗ್ತಾರೆ ಅಂತ. ಹಾಗೆಯೇ ನಾನು ಕೇಳ್ಪಟ್ಟೆ ಅರುಣ್ ಅವರು ಕೂಡ ಈ ಡಿ ಒ ಪಿ ಡೈರೆಕ್ಷನ್ ತುಂಬ ಜನರಾಗಿ ಚೆನ್ನಾಗಿ ಮಾಡ್ತಾರೆ. ಯಾಕಂದರೆ ಈಗ ದಕ್ಷಿಣ ಕನ್ನಡ ಬೆಂಗಳೂರಲ್ಲಿ ಮಾತ್ರ ಸಿನಿಮಾ ಮಾಡ್ತಾರೆ, ನಮ್ಮ ಕಡೆ ಮಾಡಲ್ಲ ಅನ್ನೋದು ತುಂಬ ಕೊರಗಿರುತ್ತೆ. ಇವಾಗೆಲ್ಲ ಬೇರೆ ಟೀಮ್ಗಳಲ್ಲಿ ಬೆಳ್ಕೊಂಡು ಟೆಕ್ನಿಷಿಯನ್ ಆಗಿ ತುಂಬ ಸ್ಟ್ರಾಂಗ್ ಆಗ್ತಿದ್ದಾರೆ ಅಲ್ವಾ. ಅದನ್ನೇ ನಮ್ಗೆ ದೊಡ್ಡ ಖುಷಿ ಆಗುತ್ತೆ, ಯಾಕಂದರೆ ನಮ್ಗೆ ಅಲ್ಟಿಮೇಟ್ ಇರೋದೇ ಸಿನಿಮಾ ಮಾಡ್ಬೇಕು ನಾವು ಅಲ್ವಾ. ಇವತ್ತು ಚಿತ್ರತಂಡಗಳು ನೋಡ್ತಾ ಇದ್ರೆ ನಮ್ಮ ಉತ್ತರ ಕನ್ನಡದಲ್ಲಿ ಒಂದೊಂದು ದೊಡ್ಡ ದೊಡ್ಡ ಆಸೆಗಳು ಇಟ್ಕೊಂಡು ಬಂದದ್ದು ಎಲ್ಲ ಕಲಾವಿದರಿಗೂ ತುಂಬ ಧನ್ಯವಾದಗಳು. ಅಲ್ಟಿಮೇಟ್ಲಿ ಏನಂದರೆ ಅವರು ಒಂದು ಎಷ್ಟೆಷ್ಟೋ ಕಲಾವಿದರು ನಮ್ಮಲ್ಲೇ ಅವ್ರನ್ನ ಹುಡ್ಕೊಂಡು ಅವ್ರಿಗೊಂದು ಅವಕಾಶ ಕೊಟ್ಕೊಂಡು ನಾವ್ಯಾಕೆ ಬೆಳಿಬಾರ್ದು ಅಂತ ಇವತ್ತು ಒಂದು ದೊಡ್ಡ ಮಟ್ಟದಲ್ಲಿ ಪ್ರಯತ್ನ ಮಾಡ್ತಿದಾರಲ್ಲ, ಇದು ಬದಲಾವಣೆ ಅಂದ್ರೆ ಏನಂತೀರ ಸರ್? ಎಸ್ ಖಂಡಿತ, ಹೊಸ ಕೆಲಸಗಳು ಶುರುವಾಗ್ಯಾವ. ಹೊಸ ಕಲಾವಿದರು ಟೆಕ್ನಿಷಿಯನ್ ನಮ್ಮ ಉತ್ತರ ಕರ್ನಾಟಕದಿಂದ ಬರಾಯ್ತಾರ, ಒಂದಲ್ಲ ಒಂದಿನ ಅಚೀವ್ ಮಾಡ್ತಾರ. ಖಂಡಿತ, ಡೆಫಿನೆಟ್ಲಿ. ಇವತ್ತು ನಾನು ಅಬ್ಸರ್ವ್ ಮಾಡೋದ ಪ್ರಕಾರ ಇವತ್ತು ಯಾವ ಸ್ಟಾರ್ಗೂಕ್ಕಿಂತ ಕಡಿಮೆ ಇಲ್ಲ, ಅಷ್ಟೊಂದು ನ್ಯೂಸ್ ನಮ್ಮ ಉತ್ತರ ಕನ್ನಡ ಜನರಿಗೆ ಬರುತ್ತೆ. ಇವತ್ತು ನಿನ್ನ ಸ್ಟಾರ್ನ ನಾನು ನೋಡ್ತಾ ಇದ್ರೆ ಯೂಟ್ಯೂಬಲ್ಲಿ ಎಂತೆಂಥ ಕಂಪ್ನಿಗಳಿದ್ದಾವೆ, ಕೆಟಿ ಮ್ಯೂಸಿಕ್ ಆಗಿರ್ಬೋದು, ಆನಂದ ಆಡಿಗಿರ್ಬೋದು, ಬೇರೆ ಬೇರೆ ಮುಂತಾದ ತುಂಬ ಕಂಪ್ನಿಗಳು, ಜಯಂಕರ್ ಆಗಿರ್ಬೋದು, ಯಾರೋ ವೀಡಿಯೋಗಳು ಕೊಟ್ಟಿರ್ತಾರೆ ಸಾಂಗ್ಗಳಿಗೆ 5K 10K ಹಿಂಗೆಲ್ಲ ಬರ್ತಿರ್ತಾರೆ. ಮತ್ತು ಅಷ್ಟೊಂದು ಖರ್ಚು ಮಾಡಿ ಒಳ್ಳೆ ಮೇಕಿಂಗ್ ಕೊಟ್ಟಿರ್ತಾರೆ, ಬಟ್ ಆಡಿಯನ್ಸ್ ಏನಾಗ್ಬಿಟ್ಟಿದ್ರೆ ಅಂದರೆ ಒಳ್ಳೊಳ್ಳೆ ಅಂದರೆ ಮನೆ ತಮಗೆ ಹತ್ರ ಆದವ್ರು ನೋಡ್ತಾರೆ ಅಲ್ವಾ. ಈಗ ನಮ್ಮ ಉತ್ತರ ಕನ್ನಡದಲ್ಲಿ ಎಲ್ಲರನ್ನೂ ಸೆಳ್ಕೊಂಡಿದೆ. ಇವತ್ತಿಗೂ ದರ್ಶನ್ ಸುದೀಪ್ ಅವ್ರು ಏನಿದ್ದಾರೆ ಆ ರೇಂಜಿಗೆ ಏನು ನೋಡ್ಬೇಕು, ಅವ್ರಿಗೆ ಸಪೋರ್ಟ್ ಮಾಡಬೇಕು, ನಮ್ಮ ಭಾಗದ್ರೆ ಆ ಸಪೋರ್ಟ್ ಮಾಡ್ತಿದ್ರು ಅಂತ ನನಗೆ ಅನಿಸ್ತಾ ಇದೆ. ನೀವೇನಂತೀರಾ? ಕರೆಕ್ಟ್ ಸರ್. ಅಂದರೆ ಈಗ ಒಂದು 7-8 ಜನ ಈಗ ನಮ್ಮ ಕಡೆಯಿಂದ ಇನ್ಫ್ಲೂಯೆನ್ಸರ್ ಅಂತೇಳಿ ಸೋಷಿಯಲ್ ಮೀಡಿಯಿಂದ ಹೊರಗೆ ಬಂದಾರ, ಅವ್ರಿಗೆ ಒಂದು ಇವ್ರಿಗೆ ಮಾರ್ಕೆಟ್ ಭಾಳ ದೊಡ್ಡದೈತೆ. ಹೌದು, ಒಂದು ಸಿನಿಮಾ ಹೀರೋಗಳಿಗೇನದ ಅವ್ರದ್ದು ಲೆವೆಲ್ಗೆ ಇವ್ರು ರೀಚ್ ಮಾಡಿಸ್ತಾರ, ಅದು ಸೋಷಿಯಲ್ ಮೀಡಿಯಾ ಮತ್ತು ನಮ್ಮ ಉತ್ತರ ಕರ್ನಾಟಕ ಜನರ ಸ್ಟ್ರೆಂತ್, ಅದೇ ಸ್ಟ್ರೆಂತ್ ಹೇಳ್ಬೋದು. ಓಕೆ ಅಮಿತ್ ಸರ್, ಇವಾಗ ನೀವು ಹೊರಗಡೆ ಹೋದಾಗ ಬಸ್ ಸ್ಟಾಪಲ್ಲೋ ಇಲ್ಲ ಬೇರೆ ಕಡೆ ಹೋದಾಗ, ಜಾತ್ರೆಗೆ ಹೋದಾಗ, ಫಂಕ್ಷನ್ ಹೋದಾಗ ನಿಮ್ಮನ್ನ ಗುರ್ತಿಡ್ಬಿಟ್ಟು ಸರ್ ಒಂದು ಸೆಲ್ಫಿ ತುಂಬ ಚೆನ್ನಾಗಿ ಮಾಡಿದ್ರೆ ಅಂತ ಕೇಳಿದಾಗ ಯಾವ ಥರ ಫೀಲ್ ಆಗುತ್ತೆ? ಹೌ ಡು ಫೀಲ್ ಸರ್? ಇದೊಂಥರ ನನಗೆ ಹೊಸ ಅನುಭವ ರೀ. ಆ್ಯಕ್ಚುಲಿ ಅಂದರೆ ಈ ಸೆಲ್ಫಿ ತಕ್ಕೊಳ್ಳೋರ ಜೊತೆಗೆ ನಾ ಇರ್ತಿದ್ದೆ, ಅಂದರೆ ನಿಂಗರಾಜ್ ಮಲ್ಯ ಬಾಗಲಕೋಟೆ ಅವ್ರ ಜೊತೆ ಎಲ್ಲ ಮಂದಿ ಜೊತೆಗೆ ಸೆಲ್ಫಿ ತಗೊಳ್ಳೋದು ಆ ಸೆಲೆಬ್ರೇಷನ್ ನೋಡ್ಕೊಂಡಿದ್ದವ ನಾನು. ಈಗ ನನಗದು ಶುರುವಾಗೈತಿ ಅಂದ್ರೆ ಸಣ್ಣಗೆ ನಾವು ಸಂಘದ ಸಾಲ ಮಾಡಿದ ಬಳಕ ಮಂದಿ ಬಹಳ ರೆಕಗ್ನೈಸ್ ಮಾಡಕ್ ಶುರು ಮಾಡ್ಯಾರ ರೀಲ್ಸ್ ಇಂದ. ಅದೊಂಥರ ಹೊಸದ ಅನಿಸ್ತದ, ನಮ್ಮನ್ನು ಗುರ್ತಿಡ್ಯಾಕತ್ತಾರ, ಒಂಥರ ಖುಷಿ, ನಮ್ಮ ವರ್ಕ್ನು ಮಂದಿ ನೋಡಕತ್ತಾರ, ಇನ್ನು ನಾನು ಏನೋ ಇನ್ನು ಮಾಡ್ಬೋದು, ಆ ಇನ್ಸ್ಪಿರೇಷನ್ ಕೊಡೋದ್ರ ಅದು ನಮ್ಗೆ ಭಾಳ ಅಂದ್ರೆ ಒಂದು ಹುಮ್ಮಸ್ ಮತ್ತೊಂದು ಏ ಇನ್ನೊಂದು ಮಾಡೋಣ
ಇದಕ್ಕಿಂತ ಬೆಟರ್ ರೀಚ್ ಆಗ್ತೀವಿ, ಇನ್ನೂ ಮಂದಿ ನಮ್ಗೆ ಇಷ್ಟಪಡಾಗ್ತಾರೆ, ಚಂದ ಆ್ಯಕ್ಟ್ ಮಾಡೋಣ ಅಂದ್ರೆ ಹೊಸದೊಂದು ಉತ್ಸಾಹ ಕೊಡ್ತೈತೆ ನಮ್ಗೆ, ಅದ ಖುಷಿ ರೀ. ಈಗ ಶೂಟ್ ಮಾಡೋಕೆ ಶುರು ಮಾಡಿದ್ದೀರಿ, ಈಗ ಎಷ್ಟೋ ಜನರು ಹೊಸಬ್ರು ನಿಮ್ಮನ್ನು ನೋಡಿ ಕಲಿಬೇಕು, ನಿಮ್ಮನ್ನು ನೋಡಿ ತಿಳ್ಕೊಬೇಕು ಅಂತ ತುಂಬ ಜನ ಹೊರಗಡೆ ಇರ್ತಾರೆ. ಏನಂದರೆ ಜಮಖಂಡಲ್ಲಿರುವಂಥ ಎಲ್ಲ ಎಲ್ಲ ಟೀಮರ್ ಆಗಿರ್ಬೋದು, ಅಂದರೆ ಇವಾಗ ಲಿಂಗರಾಜ್ ಸಿಂಗಡಿ ಆಗಿರ್ಬೋದು, ನೀವು ಆಗಿರ್ಬೋದು, ಜಮಖಂಡಿ ಮಲ್ಲು ಆಗಿರ್ಬೋದು, ಬಾಲ್ಕೋಟ್ ಮಲ್ಲೆ ಆಗಿರ್ಬೋದು, ಯಾವ ಥರ ಶೂಟ್ ಪ್ಲ್ಯಾನ್ ಮಾಡ್ತಾರೆ ಅಂತ ಒಂದು ಎಲ್ಲರಿಗೂ ಹೊಸಬ್ರು ಬರೋರಿಗೆ ಒಂದು ಥಿಂಕಿಂಗ್ ಇರುತ್ತೆ. ಬಟ್ ನೀವು ಯಾವ ಥರ ಪೋಸ್ಟ್ ಪ್ರೊಡಕ್ಷನಲ್ಲಿ ಯಾವ ಥರ ಪ್ರೀ ಪ್ಲ್ಯಾನ್ ಮಾಡ್ಕೊತಿರ್ತಾರೆ ಸರ್ ಶೂಟ್ ಹೋಗೋಕ್ಕಿಂತ ಮುಂಚೆ? ಬಿಫೋರ್ ಬಿಫೋರ್ ಅಂದರೆ ಕತೆ ಮೇನ್ ಅಂದರೆ ನಾವು ಶುರು ಮಾಡಬೇಕಾಗಿದ್ದೇನೆ ಕತೆಯೊಳಗೆ. ಕತೆ ರೆಡಿ ಆದ ತಕ್ಷಣ ನಾ ಬಂದು ಫಸ್ಟ್ ಹೇಳೋದು ನಮ್ಮ ಡೈರೆಕ್ಟರ್ ಅರುಣ್ ಅವ್ರಿಗೆ, ಕೂತು ಈ ಥರ ಕತೆ ಐತಿ ಹಿಂಗೆ ಇದು ಇದಕ್ಕೇನು ನಾವು ಮಾಡ್ಬೋದು, ಲೊಕೇಶನ್ ಸರ್ ಶುರು ಆಗ್ತೈತಿ, ಲೊಕೇಶನ್ ಆದಮೇಲೆ ಆರ್ಟಿಸ್ಟ್ ಫೈನಲ್ ಮಾಡ್ಕೊತೀವಿ, ಇವ್ರು ಇರಬೇಕು ಇವ್ರು ಇರಬೇಕು ಇವರಿದ್ರೆ ಚಲೋ ಆಗ್ತೈತಿ ಅಂತೇಳಿ ಆರ್ಟಿಸ್ಟ್ ಫೈನಲ್ ಮಾಡಿಕೊಂಡು ಶೂಟ್ ಮಾಡೋದು. ಮತ್ತು ಇನ್ನೊಂದು ಏನಂದ್ರೆ ಜಮಖಂಡಿ ನಮಗೆ ಪ್ಲಸ್ ಅಂತೇಳಿ ನಮ್ಮದ್ರೊಳಗೆ ಇರೋದಂದ್ರೆ ನಾ ಜಮಖಂಡಿ, ನಾವು ಇಲ್ಲಿ ಏನೇ ಮಾಡಬೇಕಾದ್ರೂ ಲೊಕೇಶನ್ಸ್ ಆಗಲಿ ಏನಾಗಲಿ ಈಸಿ ಸಿಕ್ಬಿಡ್ತಾವೆ. ಇಲ್ಲ ನಾನು 2 times 3 times ಬರೋಕ್ಕಾಯ್ತು. ಜಮಖಂಡಿ ಈಸ್ ಎ ಬ್ಯೂಟಿಫುಲ್ ಒಂದು ಏರಿಯಾ ಊರಂತ ಹೇಳ್ಕೊಬೋದು, ಯಾಕಂದರೆ ಸುತ್ತಲೂ ಗುಡ್ಡ ಬೆಟ್ಟ ಇದೆ, ಒಳ್ಳೊಳ್ಳೆ ಕ್ಲೈಮೇಟ್ ಸಿಗುತ್ತೆ, ಒಳ್ಳೊಳ್ಳೆ ಸ್ಕೂಲು ಕಾಲೇಜ್ ಏನು ಬೇಕಾದ್ರೂ ಲೊಕೇಶನ್ ಇಲ್ಲಿ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಬೆಳಗ್ಗೆ ಅಂದ್ಕೊಂಡೆ, ನಮ್ಮ ಹುಡುಗರೆಲ್ಲ ಹೇಳ್ತಿದ್ರೆ ಸೂಪರ್ ಬ್ಯೂಟಿಫುಲ್ ಸಿಟಿ ಅಂದರೆ ಜಮಖಂಡಿ ಅಂತ ಅನ್ಸುತ್ತೆ ನನಗೆ ಅಂತ. ಸುತ್ತಮುತ್ತ ಏನಿದ್ರಿ ನಾಟಕದ ಗೀಳು ಜಾಸ್ತಿ ಐತಿ ಎಲ್ಲ ಮಂದಿಗೂ, ಅಂದ್ರೆ ಸರೌಂಡ್ ಇಲ್ಲಿ ಬಯಲಾಟಗಳಾಗ್ತಾವ, ದೊಡ್ಡಾಟಗಳಾಗ್ತಾವ, ಸಾಮಾಜಿಕ ನಾಟಕಗಳಾಗ್ತಾವ, ಹಿಂಗಾಗಿ ಕಲಾವಿದರು ಭಾಳ ಈಸಿ ಸಿಕ್ಬಿಡ್ತಾರೆ. ಈಗ ತಂದೆ ಕ್ಯಾರೆಕ್ಟರ್ ಬೇಕಂದ್ರೆ ಯೂಟ್ಯೂಬ್ ಒಳಗೆ ಹೆಂಗಿತ್ತು ಅಂದ್ರೆ ಮೊದಲು ಪರಿಸ್ಥಿತಿ ಏ ಹುಡುಗರಿಗೆ ಬಿಳಿದ ಗಡ್ಡಕ್ಕೆ ಬಿಳಿ ಬಿದ್ದಿ ಬಿದ್ದಿ ಪೇಂಟ್ ಗಿಂಟ್ ಮಾಡ್ಬೇಕು, ಈಗ ನಮ್ಮ ಜಮಖಂಡ್ ಒಳಗೆ ಆ ಥರದ್ದು ಏನು ಪ್ರಾಬ್ಲಮ್ ಬೇಕಾದ್ರೆ ಹಾಂ ಎಲ್ಲರೂ ಸಿಕ್ಬಿಡ್ತಾರೆ ನಮ್ಗೆ ಈಸಿಲಿ. ಹಿಂಗಾಗಿ ಇಲ್ಲಿ ಶಾರ್ಟ್ ಫಿಲಮ್ ಮೇಕಿಂಗ್ ಮಾಡೋದು ಭಾಳ ಈಸಿ, ಒಂದು ಟೀಮ್ ಒಂದು ಜೊತೆಗಿದ್ರೆ ಆರಾಮ್ಸೆ ನಾವು ಮಾಡ್ಬಿಡ್ಬೋದು ಇಲ್ಲಿ. ಓಕೆ, ಇವಾಗ ಸ್ಟಾರ್ಟಿಂಗು ನೀವಾಗಿರ್ಬೋದು ನಿಮ್ಮ ಟೀಮ್ ಆಗಿರ್ಬೋದು, ಒಂದು ಯೂಟ್ಯೂಬ್ ಚಾನಲ್ಲು ನಾನು ಆ್ಯಕ್ಟಿಂಗ್ ಮಾಡಬೇಕಂತ ಬಂದ್ರಿ, ಒಂದೊಂದು ವಿಡಿಯೋಗಳು ಆಚೆ ಬರೋಕತ್ತಿದ್ವು, ಅವಾಗ ಕೆಲವೊಬ್ರು ಬೆನ್ ತಟ್ಟರ್ ಇರ್ತಾರೆ, ಇನ್ನೊಬ್ಬರು ನೆಗೆಟಿವ್ ಮಾತಾಡೋರಿರ್ತಾರೆ, ಇವೆಲ್ಲ ಫೇಸ್ ಮಾಡಿದ್ದಾಯ್ತಾ? ಏನು ಅನ್ನಿಸ್ತು ನಿಮಗೆ ಅವಾಗ ಸ್ಟಾರ್ಟಿಂಗ್ ಮಾಡಬೇಕಾದಾಗ? ಅಂದ್ರೆ ಸಪೋರ್ಟ್ ಒಂದು ದೊಡ್ಡದು ಸಿಕ್ತು ನಮ್ಗೆ, ನಮ್ಮ ಜೊತೆಗೆ ಆ ಥರದ ನೆಗೆಟಿವ್ ಭಾಳ ಕಡಿಮೆ, ಯಾಕಂದ್ರೆ ಒಂದು ಟೀಮ್ ಅಂತೇಳಿ ರೆಕಗ್ನೈಸ್ ಆಗಿದ್ದು ಒಂದು ಕಡೆ ಇರೋದ್ರಿಂದ ಆ ಸಪೋರ್ಟ್ ಒಂದು ದೊಡ್ಡ ಮಟ್ಟದಾಗನ ಸಿಕ್ತು. ಆಮೇಲೆ ಮಾತಾಡ್ತಾರೆ ಎಲ್ಲರೂ ಎಲ್ಲ ಟೈಮ್ನ ಮಾತಾಡೋರು, ಮಾತುಗಳು ನಮ್ಗೆ ಪ್ರವೋಕ್ ಮಾಡ್ತಾವೆ ಇನ್ನೊಂದು ಕೆಲಸ ಮಾಡೋಕ್ಕೂ, ಇವೇನೋ ಒಂದು ಕೆಟ್ಟದ್ದು ಮಾಡೋಕೆ ಅದು ಚಲೋ ಆಗಿಲ್ಲ ಅಂದ್ರೂ ಇದಕ್ಕಿಂತ ಬೆಟರ್ ಮಾಡೋಣ, ಆ ಮಾತನ್ನ ಇನ್ಸ್ಪೈರ್ ಆಗಿ ತಗೊಂಡು ಆರಾಮ್ಸೆ ಮತ್ತೆ ಶುರು ಮಾಡಿದ್ವಿ. ಆರಾಮೇ ಅನ್ನಿಸ್ತು ಈ ಪ್ರೊಸೆಸ್ ಒಳಗೆ. ನನಗೆ ಭಾಳ ಕಷ್ಟ ಅಂತೇಳಿ ಏನಿರಲಿಲ್ಲ, ಕಲ್ತಿದ್ರಿಂದ ಅಂದ್ರೆ ಒಂದು 2-3 ವರ್ಷ ಒಂದು ಬೇಸ್ ಇತ್ತು ನನಗೆ ರೈಟಿಂಗ್ ಒಳಗಾಗಲಿ ಆ್ಯಕ್ಟಿಂಗ್ ಡೈರೆಕ್ಷನ್ ನೋಡಿ ನೋಡಿ ಟೆಕ್ನಿಕಲಿ ಪೂರ್ತಿ ಆ ವಾತಾವರಣದಾಗ ಇರೋದ್ರಿಂದ ಪೂರ್ತಿ ಕಲ್ತಿದ್ದೆ ಹೆಚ್ಚು ಕಡಿಮೆ, ಅಂದ್ರೆ ಕಷ್ಟ ಏನಂತ ಆಗಲಿಲ್ಲ. ಈಸಿ ಆಯ್ತು ಯಾಕಂದ್ರೆ ನೋಡಿಕೊಂಡು ಪ್ರತಿಯೊಂದೊಂದಲ್ಲಿ ತಿಳ್ಕೊಂಡು ಎಲ್ಲರೂ ಒಗ್ಗಟ್ಟು ಮಾಡಿದಾಗ ಈಸಿ ಅನಿಸ್ತು. ಓಕೆ ಅಮಿತ್ ಸರ್, ಎಸ್ ನೋಡಕ್ಕೆ ಬೇರೆ ಚೆನ್ನಾಗಿದ್ದೀರಿ, ಸೂಪರಾಗಿ ಕಾಣಿಸ್ತೀರಿ. ಯಾರು ನಿಮ್ಮ ಮೇಲೆ ಕ್ರಶ್ ಆಗಿ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು ಅಪೋಸಿಟ್ ಆಗಿರ್ಬೋದು ಎಲ್ಲಾದರೂ ಬಂದು ಯಾರಾದರೂ ಚೆನ್ನಾಗಿದ್ದಾನೆ ಹುಡುಗ ಏನೇನೋ ಮಾಡ್ತಿದ್ದಾನೆ ಅಂತಂದು ಯಾರು ಪ್ರಪೋಸ್ ಗಿಲ್ಪೋಸ್ ಏನಾರ ಮಾಡಿರ್ಬೋದ ಸರ್? ಯಪ್ಪ ನಮಸ್ಕಾರ ರೀ. ಯಾಕ್ರಿ ಮದುವೆ ಆಗಿತ್ತು ಸರ, ಇದನ್ನೆಲ್ಲ ಹೆಂಡತಿ ನೋಡಿದ್ರೆ ಬಡದೆ ಬಿಡ್ದಿ, ಹಿಂಗಾಗಿ ಅವೆಲ್ಲ ಸೀಕ್ರೆಟ್ ಸರ್ ಹೇಳೋಂಗಿಲ್ಲ. ಆದ್ರೂ ಇನ್ಸ್ಟಾಗ್ರಾಮ್ ಒಳಗೆ ವಿಡಿಯೋ ಮಾಡೋದ್ರಿಂದ ಯೂನಿವರ್ಸಲ್ ಅನ್ನ ಆಗ್ಬಿಟ್ಟಿನಿ, ಯಾವ ಹುಡುಗಿನೂ ಪ್ರಪೋಸ್ ಮಾಡೋಂಗಿಲ್ಲ. ಮತ್ತು ಮಸ್ಟ್ ಫಸ್ಟ್ ನಾ ಒಂದು ತಪ್ಪು ಮಾಡಿಬಿಟ್ಟಿನಿ, ಆ್ಯಕ್ಚುಲಿ ಹಿಂದಿ ಫೋಟೋ ಹಾಕ್ಬಿಟ್ಟಿನಿ, ಹಾಕಿರಲಿಲ್ಲ ಅಂದ್ರೆ ಮೇ ಬಿ ಬರ್ತಿದ್ವೋ ಏನೋ ಈಗಂತೂ ಬರೋಂಗಿಲ್ಲ. ಇಲ್ಲ ಸರ್ ಮಾತು ತಿಳ್ಕೊಳ್ಳಿ, ಹೆಂಡತಿ ಫೋಟೋ ಹಾಕ್ದಿಕ್ಕೆ ಸಕ್ಸಸ್ ಕಾಣ್ತಿದ್ದೀನಿ, ಯಾಕಂದ್ರೆ ಗಮನ ಆ ಕಡೆ ಈ ಕಡೆ ಹೋಗೋದು ಇಲ್ಲಿ ಒಂದು ಕಡೆ ಇದೆ ಅದಂತೂ ಕರೆ. ಹಿಂಗಾಗಿ ಹೆಂಡತಿ ಫೋಟೋ ಅಪ್ಲೋಡ್ ಮಾಡಿದ್ರಿಂದ ಯಾವ ಪ್ರಪೋಸಲ್ ಬರೋಂಗಿಲ್ಲ. ಬೇರೆ ಯಾರು ವಿಡಿಯೋ ಮಾಡೋರಿದ್ರೆ ನಿಮ್ಗೊಂದು ಸಜೆಷನ್, ದಯವಿಟ್ಟು ಹೆಂಡತಿ ಫೋಟೋ ಹಾಕಕ್ಕೆ ಹೋಗ್ಬಿಡಿ, ಮಜಾಕ್ ಮಾಡಾಕತ್ತೀರಿ. ಅಮಿತ್ ಸರ್, ನಿಮ್ಮ ಲೈಫಲ್ಲಿ ಈ ಫೀಡಿ ಬಂದಮೇಲೆ ನಿಮ್ಮ ವೈಫ್ ಶ್ರೀಮತಿ ಅವರ ಎಷ್ಟು ಇಂಪಾರ್ಟೆಂಟ್? ನನ್ನ ಹೆಂಡತಿ ಹೆಸರು ಸೌಮ್ಯ ಅಂತೆ, ಎಷ್ಟು ಹೇಳಿದ್ರೂ ಕಡಿಮೆ. ಆ್ಯಕ್ಚುಲಿ ನಮ್ಮಿಬ್ಬರದು ಲವ್ ಮ್ಯಾರೇಜ್, ಮದುವೆಗಿಂತ ಮುಂಚೆ ನಾವೊಂದು 7-8 ವರ್ಷ ಲವ್ನಾಗಿದ್ವಿ, ಆಮೇಲೆ ಮದುವೆಯಾಗಿ ಈಗ 8 ವರ್ಷ ಹೆಚ್ಚು ಕಡಿಮೆ 15 ವರ್ಷ ಜರ್ನಿ ನಮ್ಮಿಬ್ಬರದು. ಎಷ್ಟು ವರ್ಷಕ್ಕೆ ಸರ್ ಲವ್ ಆಗಿದ್ದು ನಿಮಗೆ? ಲವ್ ಆಗಿದ್ದ ಏನು ಓದ್ತಿರ್ಬೇಕು ಅವಾಗ? 9th
ನೈನ್ತ್ ಏಟ್ ಟೆಂತ್ ಅಂದ್ರೆ ಒಂದೇ ಹಾಸ್ಟೆಲ್ ಅಂದ್ರೆ ಅಪೋಸಿಟ್ ಅಪೋಸಿಟ್ ಹಾಸ್ಟೆಲ್ನಾಗ ಇದ್ವಿ ನಾವು. ನನಗಿಂತ ಒಂದು ವರ್ಷ ಜೂನಿಯರ್, ಹಿಂಗಾಗಿ ಲವ್ ಶುರುವಾಯ್ತು. ಮನೆಯವರು ಒಪ್ಕೊಂಡ್ರು ಮದ್ವೆ ಮಾಡಿದ್ರು ಅಂದ್ರೆ ಆ ಲವ್ ಮ್ಯಾರೇಜ್ ಎಷ್ಟು ಸಪೋರ್ಟ್ ಮಾಡಿತ್ತಂದ್ರೆ ನನಗೆ ಭಾಳ ಅಂದ್ರೆ ಭಾಳ ಡೌನ್ ಇದ್ದಾಗ ಅಂದ್ರೆ ಏನು ಮಾಡಾಕತ್ತಿಲ್ಲ ಏನು ಆಗಾಕತ್ತಿಲ್ಲ ಸೋತ್ ಬಿಟ್ಟಿವಿ ಅನ್ನೋ ಟೈಮ್ನಾಗ ಆಕೆ ಕೊಡು ಧೈರ್ಯ ಆಕೆ ಇನ್ಸ್ಪಿರೇಷನ್ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡ್ತೈತಿ. ಇವತ್ತು ಶುರು ಆಗಿದ್ದಂದ್ರೆ ಈ ಜರ್ನಿ ಶಾರ್ಟ್ ಫಿಲಮ್ ಅಂದ್ರೆ ನಿಂಗರಾಜ್ ಅವರು ಇಲ್ದೇ ಇರೋ ಟೈಮ್ನಾಗೂ ನಾವು ಭಾಳ ಟ್ರೈ ಮಾಡಿವಿ. ಅಂದ್ರೆ ನಮ್ಮ ದೋಸ್ತರು ಇನ್ನೊಂದು ತುಸು ಜನ ಇದ್ರಿ, ಈಗ ಅವರೆಲ್ಲ ಬಿಟ್ಟು ಹೊಲ ಮನೆ ರೈತರಾಗ್ಬಿಟ್ಟಾರೆ, ಈಗೆಲ್ಲ ಅವ್ರವ್ರ ಉದ್ಯೋಗ ನಮ್ಮ ಕೈಲಾಗಲ್ಲ ಬಿಟ್ಟು ಹೋಗ್ಬಿಟ್ಟಾರ. ಆದ್ರೆ ನನ್ನ ಹೆಂಡತಿ ಹಂಗಿಲ್ಲ, ಏ ನೀವು ಮಾಡ್ತಿ ಟೈಮ್ ಹಿಡಿಯಕ್ಕೆ ಆರಾಮ್ಸೆ ತಗೋ. ನಂಗೆ ಹೆಂಗಂದ್ರೆ ಇನ್ಸ್ಪಿರೇಷನ್ ಆಕಿ ನಾನು ಚುಕ್ಕಿ ಶಾರ್ಟ್ ಫಿಲಮ್ ಡೈಲಾಗ್ ಬರೆಯಕತ್ತಿದ್ದೆ ಕುಂತ. ಆಕಿ ನಿಂಗರಾಜ್ ಅನ್ನೊಂದು ಚಾನಲ್ ಹೊಸದಾಗಿ ಶುರುವಾಗಿತ್ತು, ನಮ್ಗೊಂದು ಚುಕ್ಕಿ ಅನ್ನೋದು ಒಂದು ಅಲ್ಟಿಮೇಟ್ ಹಿಟ್ ಕೊಟ್ಟಿದ್ದೆ. ಅದರೊಳಗಿನ ಡೈಲಾಗ್ ಬರಿಬೇಕಾದ್ರೆ ಪ್ರತಿಯೊಂದು ಡೈಲಾಗೂ ನನ್ನ ಹೆಂಡತಿನ ಇನ್ಸ್ಪಿರೇಷನ್. ಅಲ್ಲಿ ಹೆಂಗಿತ್ತಂದ್ರೆ ಸೌಮ್ಯ ನನಗೆ ಹೇಳ್ತಿದ್ದ, ಏನು ಸೌಮ್ಯ ಏನು ಲೈಫ್ ಏನೂ ಮಾಡಾಕತ್ತಿಲ್ಲ ನಿನಗೊಂದೇನು ಒಂದು ಬಂಗಾರ ಇಲ್ಲ ಬೆಳ್ಳಿ ಇಲ್ಲ ಒಂಥರ ಬೇಜಾರು ಅನ್ಸಲ್ಲ ನಿನಗೆ ಅಂತ ಕೇಳಂಗಿಲ್ಲ. ಆಕಿ ನನಗೆ ಹೇಳಿದ್ಲ ಅವತ್ತು ರಾತ್ರಿ ನನಗೆ ಇನ್ನೂ ನೆನಪೈತಿ, ಇಲ್ಲ ಇವತ್ತು ನೀವು ಶಾರ್ಟ್ ಫಿಲಮ್ ಮಾಡಾಕತ್ತೀರಿ, ಮುಂದೊಂದು ದಿನ ದೊಡ್ಡ ರೈಟರ್ ಆಗ್ತಿ, ಸಿನಿಮಾ ಮಾಡ್ತಿ, ಮುಂದೊಂದು ದಿನ ನೀ ಸಾಹುಕಾರ ಆಗ್ತಿ, ಅವತ್ತು ನನಗೆ ನೀ ಬಂಗಾರ ಬಂಗ್ಲೆ ಕಾರ ಕೊಡಿಸುವಂತೆ ನಾ ಆರಾಮ ಅಡ್ಡಾಡ್ತೀನಿ. ಅಲ್ಲಿ ತನಕ ನೀ ತಲೆ ಕೆಡಿಸ್ಕೋಬೇಡ, ನೀ ಕೆಲಸ ಮಾಡ್ಬರಿ, ನಾನು ಇನ್ನು ಹಿಂದಿನ ಮನೆ ಫ್ಯಾಮಿಲಿ ಎಲ್ಲ ನಾನು ನೋಡ್ಕೋತೇನೆ ಅಂತೇಳಿ ಆಕೆ ಹೇಳಿದ ಮಾತ ನಾ ಚುಕ್ಕಿ ಒಳಗೆ ಡೈಲಾಗ್ ಬರೆದಿದ್ದೆ. ಅಂದ್ರೆ ನಿಂಗರಾಜ್ ಅದ್ರೊಳಗೆ ಗೌಂಡಿ ಇರ್ತಾನ, ಹೆಂಡತಿ ಕೇಳ್ತಾನೆ ಏನು ನಮ್ಮ ಜೀವನ ಅಂದಾಗ ಕೇಳ್ತಾಳೆ, ಇವತ್ತು ನೀ ಗೌಂಡಿ ಇದೀ ಮುಂದೊಂದು ದಿನ ಮೇಸ್ತ್ರಿ ಆಗ್ತಿ, ಆಮೇಲೆ ನೀ ಕಾಂಟ್ರಾಕ್ಟರ್ ಆಗ್ತಿರಿ ಬಿಲ್ಡಿಂಗ್ ಕಟ್ತಿ ನಾವು ಸಾಹುಕಾರ ಆಗ್ತೀವಿ, ಅವಾಗ ನನಗೆ ಐದು ತೊಲಿ ಚೇಂಜ್ ಮಾಡಿಸ್ಬೇಕು ಹಂಗೆ. ನನ್ನ ಹೆಂಡತಿ ಭಾಳ ಸಪೋರ್ಟಿವ್ ಆ ಟೈಮಿಂದನು. ಈಗ ನಿಂಗರಾಜ್ ಅವ್ರ ಜೊತೆ ವರ್ಕ್ ಮಾಡ್ಬೇಕಾದ್ರೂ ನಾವು ಟೈಮಿಂಗ್ ಸರಿಯಾಗಿ ಮನೆಗೆ, ಈಗಾದರೂ ಹಂಗೆ ಇದೆ ನಮ್ಮ ಪರಿಸ್ಥಿತಿ, ಯಾವಾಗ ಮನೆಗೆ ಹೋಗ್ತೀವೋ ಯಾವಾಗ ಮನೆಗೆ ಬರ್ತೀವೋ. ಮನೆ ಜೊತೆಗೆ ನನ್ನ ಎರಡು ಮಕ್ಕಳನ್ನ ಸಂಭಾಳಿಸ್ಕೋತ ಅಂದ್ರೆ ಹೆಂಗೆ ನಂದು ಡ್ರೆಸ್ ಹಿಡಿದ ಪ್ರತಿಯೊಂದೂ ಇದು ಚಲೋ ಇರಲಿ, ಇದು ಹಾಕೋ ಇದು ಚಲೋ ಕಾಣಿಸ್ತೈತಿ, ಸಿನಿಮಾ ನಮ್ಮ ಮುಗೀತ ಬಂದೀವಿ ಮನೆಗೆ ಅಂದ್ರೆ ಹೆಂಗೆ ಆತು ಚಲೋ ಮಾಡಿದ್ರಿಲ್ಲೋ. ಈಗ ಫಸ್ಟ್ ಅಟೆಂಪ್ಟ್ ನಮ್ದು ಸಂಘದ ಸಾಲ ಮಾಡ್ಬೇಕಂದ್ರೆ ಭಾಳ ದೊಡ್ಡ ಸಪೋರ್ಟ್ ಬೇಕಾಗಿತ್ತು ನಮ್ಗೆ. ಮೂರು ದಿನ ನಮ್ಮ ಮನೆಯೊಳಗನ್ನ ಶೂಟ್ ಮಾಡಿದೀವಿ, ಅದರೊಳಗೆ ಆ್ಯಕ್ಟ್ ಮಾಡೋದ್ರ ಜೊತೆಗೆ ಪ್ರೊಡಕ್ಷನ್ ನೋಡಿಕೊಂಡು ಇಲ್ಲ ಇದನ್ನ ಮಾಡು ಈ ಡ್ರೆಸ್ ಹಾಕೋ ಹಿಂಗೆ ಚಲೋ ಕಾಣಿಸ್ತಿ ಇದಕ್ಕಿಂತ ಬೆಟರ್ ಮಾಡ ಈ ಹೆಂಗಂದ್ರೆ ಹೆಂಡತಿ ಅನ್ನೋದಕ್ಕಿಂತನೂ ನನ್ನ ಫ್ರೆಂಡ್ ಆಕಿ ಬೆಸ್ಟ್ ಫ್ರೆಂಡ್ ಓಕೆ. ಪ್ರತಿಯೊಂದಕ್ಕೂ ಸಾಥ್ ಕೊಡ್ತಾಳೆ, ಎಲ್ಲನೂ ಗೊತ್ತೈತೆ ಆಕಿಗೆ ಈ ಫೀಲ್ಡ್ ಹೆಂಗೈತೆ ಅಂದರೆ ಈ ಫೀಲ್ಡ್ ಬಗ್ಗೆ ಆಕೆ ಗೊತ್ತಿರೋದ್ರಿಂದ ನಮಗೇನು ತೊಂದರೆ ಇಲ್ಲ ಹೆಚ್ಚು ಕಡಿಮೆ. ಆದರೂ ಅವಾಗವಾಗ ರೀಲ್ಸ್ ಗೀಲ್ಸ್ ಹುಡುಗಿಯರ ಜೊತೆ ಮಾಡಿದ ಸ್ವಲ್ಪ ಸೆಟ್ಕೋತಾಳೆ, ಆತ ಇಲ್ಲೊಳಗೆ ನೀ ಹಂಗಿರೋಳ ಚಲೋರಿ ಅಂತ ಮತ್ತೆ ಆಕಿನ ಸಮಾಧಾನ ಮಾಡ್ಕೋತಾಳೆ. ಗುಡ್ ಇಲ್ಲ ಸರ್, ನನಗೆ ಕೇಳಿದ ಖುಷಿ ಆಗುತ್ತೆ, ಯಾಕಂದರೆ ಮೇಡಮ್ ಅವರು ಅಷ್ಟೊಂದು ಹೆಲ್ಪ್ ಮಾಡಿಕೊಂಡು ಅಂಥವ್ರು ಸಿಗ್ಬ ಅಂಥವ್ರಿಗೆ ಸಿಕ್ಕರೇ ನಾವು ಏನು ಮಾಡೋಕ್ಕೆ ಸಾಧ್ಯ ಆಗೋದು ಅಲ್ವಾ. ಆಮೇಲೆ ಅಷ್ಟು ಮಟ್ಟಿಗೆ ನಾಲೆಜ್ ಇದೆಯಲ್ಲ ಅದು ನಮಗೆ ಒಳ್ಳೇದು ಅನಿಸುತ್ತೆ, ಯಾಕಂದರೆ ಅವರು ಅಷ್ಟು ಸಪೋರ್ಟ್ ಕೊಟ್ಟಿಲ್ಲಂದ್ರೆ ಏನು ಮಾಡೋಕ್ಕಾಗಲ್ಲ. ಏ ಕೆಲವೊಬ್ರು ಇರ್ತಾರೆ ಆ ಹುಡುಗಿ ಹಿಂಗೆ ಡೌಟ್ ಕೊಡೋದು ಅದು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಡೋದು ಅದಿದ್ರೆ ಎಷ್ಟೋ ಚೆನ್ನಾಗಿರೋ. ನನಗೆ ಎಷ್ಟೋ ಜನ ಫ್ರೆಂಡ್ಸ್ ಇದ್ದಾರೆ ಮದುವೆ ಆದಮೇಲೆ ಆರ್ಟಿಸ್ಟ್ ನಾನು ಆಗ್ತೀನಂತ ಹೋದಾಗ ಬೇಡ ನೀನು ಮಾಡೋದ ಬೇಡ ನನಗೆ ಯಾಕೆ ಬೇಕು ನಾನು ಇನ್ನೊಬ್ರ ಜೊತೆ ನೋಡೋಕೆ ನನಗೆ ಆಗಲ್ಲ ಅಂತ ಎಷ್ಟೋ ಜನ ಅಂತ ಕೇಳ್ಪಟ್ಟಿದ್ದೀನಿ. ಆದರೆ ಎಲ್ಲರೂ ಹಂಗೆ ಇರಲ್ಲ, ಇವಾಗ ಅಮಿತ್ ಸರ್ ಅವರು ವೈಫ್ ಎಷ್ಟು ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಅವ್ರು ಹೇಳಿದ್ರಲ್ಲ ನನಗೆ ತುಂಬ ಖುಷಿ ಆಯಿತು ಬಿಡಪ್ಪ ಅಂತ. ನನ್ನ ರೀಲ್ಸ್ ಡೌನ್ ಆಗಿರುತ್ತೆ ಅವ್ರ ವ್ಯೂಸ್, ಅವಾಗ ಏನು ಮಾಡ್ಬಿಡ್ತಾನೆ ಅಂದರೆ ಹೆಂಡತಿ ಬಗ್ಗೆ ಒಂದು ರೀಲ್ಸ್ ಮಾಡು ಆರಾಮ್ ಹೋಗ್ಬಿಡುದು ಚಲೋ ವ್ಯೂಸ್ ಬಂದ್ಬಿಡ್ತಾವ ಅಷ್ಟು ಲಕ್ಕ ಇದ್ದಾರೆ ಹೆಂಡತಿ ಹಂಗೆ. ಅಮಿತ್ ಸರ್ ಇವಾಗ ಸಕ್ಸಸ್ ಕಂಡಿದ್ದೀರಿ ಕಾಣ್ತಾ ಇದ್ದೀರಿ, ಇದು ಹಿಂದುಗಡೆ ಸ್ಟಾರ್ಟಿಂಗ್ ಸ್ಟೇಜಿಂದ ಯಾರಿಗೋ ಥ್ಯಾಂಕ್ಸ್ ಹೇಳ್ಕೋಬೇಕು ಅನಿಸಿರುತ್ತೆ, ಹೇಳ್ಕೊಳಕ್ಕಾಗಿರಲ್ಲ. ಆಮೇಲೆ ಕೆಲವ್ರ ಮನಸ್ಸಲ್ಲಿ ತುಂಬ ಇರುತ್ತೆ ಅವರು ನನಗೆ ಹೆಲ್ಪ್ ಮಾಡಿದ್ರು ಅವ್ರಿಗೊಂದು ಏನೋ ನಾನು ಥ್ಯಾಂಕ್ಸ್ ಹೇಳಬೇಕಂತ ಅನ್ನಿಸೋದು ಪೆಂಡಿಂಗ್ ಇದ್ದರೆ ಯಾವುದರಿದ್ದರೆ ಏನೋ ಯಾರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ? ಇಲ್ಲ ಭಾಳ ದೊಡ್ಡ ಜರ್ನಿ ಐತಿ, ಎರಡೂವರೆ ವರ್ಷದ ಈ ಜರ್ನಿ ಒಳಗೆ ಭಾಳ ಮಂದಿ ಸಪೋರ್ಟ್ ಮಾಡ್ಯಾರ. ಇವತ್ತು ನಾ ಪರ್ಸ್ನಲಿ ಅಮಿತ್ ಸುರ್ಪಲ್ಲಿ ಅಂತೇಳಿ ಒಂದು ರೆಕಗ್ನೈಸ್ ಆಗೋಕ್ಕೆ ಕಾರಣ
ಭಾಳ ಮಂದಿ ಅದಾರ, ಒಬ್ಬರಿಬ್ರು ಅನ್ಲಾರ್ದ ನಮ್ದು ಟೋಟಲ್ ಜಮಖಂಡಿ ಒಳಗಿರುವಂಥ ಟೀಮ್ ಆಗಲಿ, ಹೊರಗಡೆಯಿಂದ ಮಲ್ಯ ಬಾಗಲಕೋಟೆಗಳ ಟೀಮ್ ಆಗಿರಲಿ, ಇಲ್ಲಿ ಹಿರಿಯರ್ ಅಂತೇಳಿ ರಾಘವನ ಕಡ್ಕೊಳ್ಳೋಂಥದಾರ ನಮ್ ಅಂದ್ರೆ ನಮ್ದು ಎಲ್ಲನೂ ಪೂರ್ತಿ ಮಲ್ಲು ಕುಂಬಾರ ಅಂತೇಳಿ ಅದಾನ, ನಮ್ಗೆ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡೋರು. ಒಬ್ರು ಸಿಸ್ಟರ್ ಅದಾರ ಸಿಂಪ ಹಿರೇಮಠ ಅಂತೇಳಿ. ಆಮೇಲೆ ಇಲ್ಲಿ ಈ ಹೊಸದಾಗಿ ಈ ಜರ್ನಿ ಶುರು ಆದ ಬಳಿಕ ನಮ್ಮ ನಿಂಗರಾಜನ್ನ ಭಾಳ ಸಪೋರ್ಟ್ ಮಾಡಿದ್ರು, ಭೂಮಿಕಾ ಅದಾಳ, ಪ್ರತಿಯೊಬ್ಬರನ್ನು ಪುಂಗ್ಲಿಕ್ ಸಂಪಳ ಅಂತೇಳಿ. ಇಲ್ಲಿಗೆ ಒಬ್ಬರಿಬ್ರು ಅನ್ಲಾರ್ದನ ಒಂದು ದೊಡ್ಡ ಈ ಜರ್ನಿಗೆ ಈಗ ಹೊಸದಾಗಿ ಆ್ಯಡ್ ಆದವರು ಅಂತಂದ್ರೆ ನಮ್ಮ ಅರುಣ್ ಭಾಯ್, ಅರುಣ್ ಬಸರ್ಗಿ ಅಂತದಾರ ನಮ್ಮ ಕ್ಯಾಮ್ರಾಮನ್, ಡೈರೆಕ್ಟರ್, ಎಡಿಟರ್ ಪೂರ್ತಿ ಜವಾಬ್ದಾರಿ ಅವ್ರು ಕೊಟ್ಟಿವಿ. ಆಮೇಲೆ ಅಡ್ವೇಶ್ ಅಂತೇಳಿ, ಮತ್ತು ಚೇತನ್ ಅಂತೇಳಿ ಒಬ್ರು ಬಂದಾರ, ಆಮೇಲೆ ಉಮೇಶ್ ಅದಾರ ನನ್ನ ಹೆಂಡತಿ ಜೊತೆಗೆ, ಆಮೇಲೆ ಸವಿತಾ ಪಾಟೀಲ್ ಅಂತೇಳಿ ರೈಟರ್ ಅಂದ್ರೆ ಒಬ್ಬನ ಎಷ್ಟು ಅಂತ ಒಂದು ಕಂಟೆಂಟ್ ಕ್ರಿಯೇಟ್ ಮಾಡಕ್ ಒಂದ್ ಚೂರು ತ್ರಾಸ ಆಗ್ತದೆ ಪ್ರತಿಯೊಬ್ಬರು. ಸರ್ ಕಂಟೆಂಟ್ ಬರ್ಬೇಕಾದ್ರೆ ಸ್ಟೇಜ್ ಅಲ್ಲ, ಎಲ್ಲಾದ್ರೂ ಪ್ರತಿಯೊಂದು ರೈಟಿಂಗ್ ಡಿಪಾರ್ಟ್ಮೆಂಟ್ ನಾಗ ಅವ್ರು ಜಾಯ್ನ್ ಆಗ್ಯಾರ. ಆಮೇಲೆ ನಾವು ಏನಾದ್ರು ಸಿನಿಮಾ ಮಾಡಿದ್ರು ಏ ನೀವು ಮಾಡ್ರಿ ನಾ ಭಾರಿ ಮಾಡ್ತೀರಿ ಅಂತೇಳಿ ಬಂದು ಶೂಟಿಂಗ್ನು ನಿಂತು ಮಾಡಿಕೊಡ್ತಾರೆ. ಬಸವರಾಜ್ ಸನಗಿ ಅವರು ದೊಡ್ಡ ಮೇಕರ್ ಅದಾರ, ಆದ್ರೂ ನಮ್ಮ ಮೇಲೆ ಒಂಥರ ಪ್ರೀತಿ ಬರ್ತಾರ. ಈ ಎಲ್ಲ ಜನಗಳಿಂದ ಅಮಿತ್ ಸುರಪಾಲಿ ಅವ್ರಿಗೆಲ್ಲಾನು ನಾ ಯಾವಾಗ್ಲೂ ಚಿರಋಣಿ ಆಗಿರ್ತಾನು. ಇನ್ನೂ ಯಾರ ಹೆಸರು ಮರೆತಿದ್ರು ಅವ್ರಿಗೂ ನಾ ಚಿರಋಣಿ ಆಗಿರ್ತಾನು. ಯಾಕಂದ್ರೆ ಇದು ಹೊಸ ಜರ್ನಿ, ಭಾಳ ಜನ ಸಪೋರ್ಟ್ ಮಾಡ್ಯಾರ, ಭಾಳ ಜನ ನನ್ನ ಸಲುವಾಗಿ ನಿಂತಾರ, ಅವ್ರಿಗೆಲ್ಲರಿಗೂ ಥ್ಯಾಂಕ್ಸ. ಮತ್ತೇನಾರ ಈ ಜರ್ನಿ ಒಳಗೆ ಸಣ್ಣ ಪುಟ್ಟ ಏನಾರ ನಾ ತಪ್ಪು ಮಾಡಿದ್ರೆ ಎಲ್ಲರಿಗೂ ಒಂದು ಕೈ ಮುಗಿದು ಕೇಳ್ಕೊತೀನಿ, ಕ್ಷಮೆ ಇರಲಿ. ಓಕೆ ಸರ್, ಇವಾಗ ತುಂಬ ಖುಷಿಯಾಯಿತು, ಯಾಕಂದರೆ ಒಬ್ಬೊಬ್ಬರ ಬಗ್ಗೆ ಹೇಳಿದಾಗ ಅವ್ರಿಗೂ ಒಂದೆಲ್ಲ ಒಂದು ಕಡೆ ಇರಲಪ್ಪ ನಮ್ಮ ಹುಡುಗ ಅಂತ ಎಲ್ಲ ಒಂದು ಇನ್ನೊಂದು ಸ್ವಲ್ಪ ನಿಮ್ಮ ಹತ್ರ ಬೆಳೆಸೋ ರೀತಿಯಲ್ಲಿ ಹಿಂದೆ ನಿಂತಿರ್ತಾರೆ, ಅದು ಖುಷಿಯಾಗುತ್ತೆ. ಅದ್ರ ಜೊತೆಗೇ ನಾನು ಕೆಲವೊಂದು ಈಗ ರಾಪಿಡ್ ರೌಂಡ್ ಥರ ಮಾಡ್ತಾರೆ ಗೊತ್ತಾ, ರಾಪಿಡ್ ರೌಂಡ್ ಥರ ಕೆಲವೊಂದು ನಾನು ಕೇಳ್ತೀನಿ, ಅವ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಪಟ್ ಪಟ್ ಹೇಳ್ಬೇಕು. ಎಸ್ ಓಕೆ. ನಿಂಗರಾಜ್ ಸಿಂಗಡಿ ಗುರುಗಳು. ಓಕೆ. ಭೂಮಿಕಾ ಅವ್ರು ಅಂದರೆ ತಂಗಿ, ಜೀವನಕ್ಕಿಂತ ಜಾಸ್ತಿ. ಓಕೆ. ಬಾಲಕೋಟ್ ಮಲ್ಯ ಅವ್ರು ಅಂದರೆ ಮಲ್ಯ ಅಂದ್ರೆ ಇನ್ಸ್ಪಿರೇಷನ್ ಅಣ್ಣ, ದೊಡ್ಡ ಅಣ್ಣ, ಯಾವಾಗ್ಲೂ ಸಪೋರ್ಟ್ ಮಾಡ್ತಿರ್ತಾರೆ. ಅರುಣ್ ಅವ್ರು ಅಂದ್ರೆ ಅರುಣ್ ಈಗ ಜಿಗ್ರಿ ಅದಾರೆ ಅವ್ರು, ನಮ್ಗೆ ಸಾಥ್ ಕೊಡತ್ತಾರ, ಜೋಡ್ ಹೆಜ್ಜೆ ಇಡ್ಬೇಕಂತೇಳಿ ಆಸೆ ಮಾಡಿವಿ, ಇಬ್ರು ಕೂಡ ಏನೋ ಒಂದು ಸಾಧಿಸ್ತೀವಿ. ಓಕೆ ಸೂಪರ್. ಮತ್ತೆ ಪಾರ್ಟ್ನರ್ ಅಂದ್ರೆ ಪಾರ್ಟ್ನರ್ ನನ್ನ ಹೆಂಡತಿ, ಫ್ರೆಂಡ್ ಎಲ್ಲಾನು ಸೋಲ್, ಈ ಜರ್ನಿ ಬೇಸ್. ಗರ್ಲ್ ಫ್ರೆಂಡ್ ಅಂದ್ರೆ ಸರಿ ಇಲ್ಲ ಸರಿ ಸದ್ಯಕ್ಕೆ ಪ್ರೊಫೆಷನಲ್ ಸರ್ ನಿಮ್ಮ ಗರ್ಲ್ ಫ್ರೆಂಡ್. ಕ್ಯಾಮ್ರಾ, ಆ್ಯಕ್ಷನ್, ರೋಲ್, ಲೈಟ್ ಅನ್ನೋದೇ ನಮ್ಮ ಪ್ರೊಫೆಷನಲ್ ಅಂತ ನಾನು ಅಂದ್ಕೊಂಡಿದ್ದೆ. ನನ್ನ ಗರ್ಲ್ ಫ್ರೆಂಡ್ ಅನ್ನೋದಕ್ಕಿಂತ ರೈಟಿಂಗ್. ಓಕೆ. ಅಬ್ಸೋ ಗರ್ಲ್ ಫ್ರೆಂಡ್ ಅನ್ನೋಕ್ಕಾಗೋದಿಲ್ಲ ಅದನ್ನು, ಅಂದ್ರೆ ಏನು ಅನ್ಬೋದು ಅದಕ್ಕೆ, ಬರವಣಿಗೆ ಒಂದೇ ಭಾಗ್ಯ ಅಂದ್ರೆ ಜೀವನದಾಗ ಸಿಕ್ಕಿದ್ದ ಅದೊಂದೇ ಭಾಗ್ಯ ಅಂತೇಳಿ ಅನ್ಕೋ. ಜೊತೆ ಜೊತೆಗೆ ಬಯೋದಾಗ ಬರ್ಕೊಂಡ್ಬಿಟ್ಟಿನಿ ಇನ್ಸ್ಟಾಗ್ರಾಮ್ದೊಳಗೆ, ಬರವಣಿಗೆ ಒಂದೇ ಭಾಗ್ಯ. ಓಕೆ ಓಕೆ, ಖುಷಿಯಾಯಿತು. ತುಂಬ ಪಟ್ ಪಟ್ ಪಟ ಅಂತ ಹೇಳಿದ್ರಿ. ಲಾಸ್ಟ್ ಒಂದು ಕ್ವಶನ್, ಇಲ್ಲಿಂದ ಟೀಮ್ ಜರ್ನಿ ಮಾಡ್ಕೊಂಡ್ಬಂದ್ರಿ, ನಿಂಗರಾಜ್ ಸಿಂಗಡಿ ಅವ್ರ ಬಗ್ಗೆ ಒಂದೆರಡು ಮಾತು ಹೇಳೋದಾದ್ರೆ ಏನು ಹೇಳ್ತೀರಾ? ನಿಂಗರಾಜ್ ಸಿಂಗಡಿ ಒಂದು ಇನ್ಸ್ಟಿಟ್ಯೂಟ್ ಇದ್ದಂಗೆ ನಮಗೆಲ್ಲ. ಓಕೆ. ನಾವೆಲ್ಲ ಕೆಲಸ ಜೊತೆಗೆ ಶುರು ಮಾಡಿದ್ದು ಫ್ರೆಂಡಾಗಿ, ನಾ ಅವ್ರನ್ನ ಗುರುಣ ಅಂತಲೇ ಕರಿತೀನಿ. ಯಾಕಂದರೆ ಇವತ್ತು ಏನೋ ಮಾಡಕತ್ತಿದ್ದೆವು, ಏನೋ ಒಂದು ಧೈರ್ಯ ಮಾಡಿ ಬಂದ್ರೂ ಅದಕ್ಕೆ ಅವರ ಕಾರಣ. ಅವ್ರು ಇರಲಿಲ್ಲ ಅಂದ್ರೆ ನಾವೇನೂ ಮಾಡ್ತಿರ್ಲಿಲ್ಲ. ಮೇ ಬಿ ಅಂದ್ರೆ ನಂದು ಅಡ್ವೊಕೇಟ್ ಫೀಲ್ಡ್ ಒಳಗೆ ನಾವು ಹೋಗ್ಬಿಡ್ತಿದ್ದೇನೋ, ಮೇ ಬಿ ನಾ ಪಾಸ್ ಆದ ತಕ್ಷಣ ನಾ ಬಂದು ಇಲ್ಲ ನಾವು ಈ ಫೀಲ್ಡ್ ಒಳಗೆ ಹೋಗೋಣ, ಇದ್ರೊಳಗಿದ್ರೆ ಹೆಸರು ಮಾಡ್ತೀವಿ ಅಂತೇಳಿ ಕರ್ಕೊಂಬಂದು ಇಲ್ಲಿ ತೋರಿಸಿ ನಾ ಬರೀತಿದ್ದೆ. ಬರೀ ಬರವಣಿಗೆ ಅಷ್ಟೇ ಮಾಡ್ತಿದ್ದೆ, ನಾ ಬರೆದಿರ್ತಕ್ಕಂಥ ಶಾರ್ಟ್ ಫಿಲಮ್ ಅಂದ್ರೆ ಕತೆಗಳನ್ನು ಶಾರ್ಟ್ ಫಿಲಮ್ ಮಾಡಿದವರು ಅವರು. ಇವತ್ತು ಇದೆಂಥ ಪ್ರೀತಿ ನಮಗೆ ದೊಡ್ಡ ಹಿಟ್ ಕೊಡ್ತು, ನಾ ಬರೆದಿದ್ದ ಕತೆ. ಆಮೇಲೆ ಪ್ರೀತಿ ಅಂದರೆ ನಂಬಿಕೆ, ಬಡವನ ಪ್ರೀತಿ, ಒಳ್ಳೊಳ್ಳೆ ಕತೆಗಳನ್ನ ಮಾಡಿದೆ ನಾನು. ಅವರ ಜಾಗದೊಳಗೆ ನಿಂತ್ಕೊಂಡು ಒಂದು ನನ್ನೊಳಗೂ ಒಂದು ಸ್ಟ್ರೆಂತ್ ಐತಿ, ಬರೀತೀನಿ ನಾನು, ನಾನು ಒಬ್ಬ ಆ್ಯಕ್ಟರ್ ಆಗ್ಬೋದು, ನಾ ಏನೋ ಮಾಡ್ಬೋದು ಅಂತೇಳಿ ಧೈರ್ಯ ಕೊಟ್ಟವರು ನಿಂಗರಾಜ್ ಸಿಂಗಡಿ. ಯಾವಾಗಲೂ ಚಿರಋಣಿ ಆಗಿರ್ತೇನೆ ಅವ್ರಿಗೆ. ಥ್ಯಾಂಕ್ ಯು ನಿಂಗರಾಜನ. ಸೂಪರ್. ಓಕೆ ಅಮಿತ್ ಸರ್, ನೀವು ಒಳ್ಳೊಳ್ಳೆ ಕತೆ ಬರಿತಿದ್ದೀರಿ, ಒಳ್ಳೊಳ್ಳೆ ಒಳ್ಳೆ ರೈಟರ್ ನೀವು. ಈ ಥಾಟ್ಸು ಈ ಥರ ಕತೆ ಬರೋದು ಚೆನ್ನಾಗಿರುತ್ತೆ, ನಮ್ಮ ಜನ ಆ್ಯಕ್ಸೆಪ್ಟ್ ಮಾಡ್ತಾರೆ ಅಂತ ಹಿಂಗೆ ಬರುತ್ತೆ ಸರ್ ನಿಮ್ಮ ಮೈಂಡಲ್ಲಿ? ಈ ಸ್ಟೋರಿ ವಿಷಯದೊಳಗೆ ಬರಿತಿದ್ದೆ ಶುರುವಾತೊಳಗೆ, ನಾ ಕನ್ಫ್ಯೂಷನ್ ಒಳಗಿದ್ದೆ, ಹೆಂಗೆ ಬರಿಬೇಕು, ಏನು ಮಾಡಬೇಕು, ಆ ಲೈನ್ ಸಿಗಬೇಕಾದ್ರೆ ಹೆಂಗೆ. ಮಲ್ಲೆ ಅವರು ನನಗೆ ಕಲಿಸಿದ್ರು, ಇಲ್ಲ ಹಿಂಗೆ ಮಾಡಬೇಕು, ಹಿಂಗೆ ಬರಿಬೇಕು ಅಂತೇಳಿ. ಅದಾದಮೇಲೆ ನಾ ಅಂದ್ಕೊಂಡಿದ್ದು ಒಂದು ಕತೆ ಬರಿಬೇಕಾದ್ರೆ ಅದರೊಳಗೆ ಯೂಟ್ಯೂಬ್ ಸಲುವಾಗಿ ಅಥವಾ ಒಂದು ಸಿನಿಮಾ ಕತೆ ಸಲುವಾಗಿ
ಭಾಳ ದೊಡ್ಡದು ವಿಚಾರ ಮಾಡುವಂಥದ್ದು ಏನಿಲ್ಲ ಅಂದ್ರೆ ಸಮಾಜಕ್ಕೆ ನಾವು CCTV ಕ್ಯಾಮ್ರಾ ಹಾಕ್ಬಿಡ್ಬೇಕು. ಒಂದು ಸರ್ಕಲ್ದಾಗ ದೊಡ್ಡ ಕ್ಯಾಮ್ರಾ ಹಾಕ್ಬಿಟ್ರೆ ಅಂದ್ರೆ ಒಂದು ಸೊಸೈಟಿಗೆ ಒಂದು ಕ್ಯಾಮ್ರಾ ಹಾಕ್ಬಿಟ್ರೆ ಅಲ್ಲಿ ನೂರಾರು ಘಟನೆಗಳು ನಡೀತಿರ್ತಾವೆ. ಓಕೆ, ಅದರೊಳಗಿಂದ ಒಂದು ಘಟನೆನ ನಾವು ಎತ್ಕೋಬೇಕಷ್ಟೇ. ಸೂಪರ್. ಆ ಘಟನೆನ ನಾವು ಡೆವಲಪ್ಮೆಂಟ್ ಮಾಡಿದೀವಿ ಅಂದ್ರೆ ಅದೊಂದು ಕತೆ ಆಗ್ಬಿಡ್ತೈತಿ. ಒಂದು ನನ್ನ ಮೈಂಡಿಗೆ ಬಂದಿದ್ದು ಅಂದ್ರೆ ಒಂದು ಅನುಭವ ಅಥವಾ ಈಗ ನನಗಿರುವ ಒಂದು ಈ ಜರ್ನಿ ಒಳಗೆ ನನಗನ್ಸಿದ್ದು, ಇಷ್ಟು ದಿನದ ಯೂಟ್ಯೂಬ್ ಜರ್ನಿ ಒಳಗೆ ಸ್ಟೋರಿ ಬಗ್ಗೆ ಪರ್ಟಿಕ್ಯುಲರ್ ನನಗನ್ಸಿದ್ದು ಅಂದ್ರೆ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿನ ಟಚ್ ಮಾಡ್ಬೇಕು ಅಂದ್ರೆ ಪ್ರತಿಯೊಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಒಳಗನ ಅಥವಾ ಒಂದು ಓಣಿ ಒಳಗೆ ಒಂದು ಲವ್ ಸ್ಟೋರಿ ಇರ್ತೈತಿ, ಒಂದು ಮನಿ ಪ್ರಾಬ್ಲಮ್ ಇರ್ತೈತಿ. ಅಂದ್ರೆ ಜನರನ್ನ ಮನಸ್ಸಲ್ಲಿ ಕುತ್ಕೋಬೇಕು. ಎಸ್, ನಾವು ಬರಿಬೇಕಾದ್ರೆ ಒಂದು ಬದುಕನ್ನ ಎಲ್ಲರೂ ಅನುಭವಿಸಿರ್ತಾರೆ, ಒಂದು ಪ್ರಾಬ್ಲಮ್ನ ಎಲ್ಲರೂ ಅನುಭವಿಸಿರ್ತಾರೆ. ಆ ಪ್ರಾಬ್ಲಮ್ನ ಇಟ್ಕೊಂಡು ನಾವು ಕತೆ ಮಾಡಿದಾಗ ನನ್ನ ಲೈಫ್ಗೆ ಇದು ಕನೆಕ್ಟ್ ಆಗುತ್ತೆ ಅಂದಾಗ ನಮ್ಮ ಕತೆ ಗೆದ್ದು ಬಿಟ್ಟಿರ್ತೈತಿ. ಹೆಚ್ಚು ಕಡಿಮೆ ನಾವು ಮಾಡಿದ್ದೆ ಅದೇ. ಏನೇ ಕತೆ ಬರೆದ್ರು ಮಿಡಲ್ ಕ್ಲಾಸ್ ಲೈಫ್ ಈ ಸಮಾಜದಾಗ ನಡೀತಕ್ಕಂಥ ಸಮಸ್ಯೆಗಳ ಇವನ್ನೇ ಎತ್ಕೊಂಡು ಕತೆ ಮಾಡಿದ್ದು ಆಲ್ಮೋಸ್ಟ್ ಎಲ್ಲನೂ ಯೂಟ್ಯೂಬ್ ಲೆಕ್ಕದಾಗ ಸಕ್ಸಸ್. ಸಕ್ಸಸ್ ಅಲ್ಲ, ಸಕ್ಸಸ್ ಹಿಟ್ ಹಿಟ್ ಹಿಟ್. ಹಾ, ಒಳ್ಳೆ ಒಳ್ಳೆ ಹಿಟ್ ಕೊಟ್ಟಿದ್ದೀರ. ಯೂಟ್ಯೂಬಲ್ಲಿ ಮಾತ್ರ ತುಂಬ ಹಿಟ್ ಆಯಿತು. ಹಂಗೇನೆ ಕೂಡ ನೀವು ಬರೆದಿದ್ದ ಕತೆ ಎಷ್ಟು ಇಂಪಾರ್ಟೆಂಟು, ನಟನೆ ಕೂಡ ಆ್ಯಕ್ಟಿಂಗ್ ಕೂಡ ಅಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ನಿಂಗರಾಜ್ ಸಿಂಗಡೆ ಅವರು ಕೂಡ ಇವತ್ತು ಬಹುದೊಡ್ಡ ಮಟ್ಟಿಗೆ ಉತ್ತರಾಖಂಡದಲ್ಲಿ ಮನೆ ಮಗ ಆಗಿಬಿಟ್ಟಿದ್ದಾರೆ. ಎಲ್ಲ ಕೂಡ ಅವರೆಲ್ಲ ನೋಡಿದ್ರು ಈ ವ್ಯಕ್ತಿ ಒಳ್ಳೆ ಅದ್ಭುತ ಕಲಾವಿದ, ಆ್ಯಕ್ಟಿಂಗು ಡೈಲಾಗ್ ಡೆಲಿವರ್ ಆಗಿದ್ರು, ಚೆನ್ನಾಗಿ ಮಾಡ್ತಿದ್ದಾರೆ, ಚೆನ್ನಾಗಿ ಮಾಡ್ಕೊಂಡು ಹೋಗ್ತಿದ್ದಾರೆ. ಅದಕ್ಕೊಂದು ಯಾಕಂದರೆ ಎಲ್ಲ ಸಪೋರ್ಟ್ ಆದಾಗ ಆ ಟೆಕ್ನಿಷಿಯನು ಕೂಡ ಒಳ್ಳೊಳ್ಳೆ ಕ್ವಾಲಿಟಿ ಆಗಿರೋ ಕ್ಯಾಮ್ರಾ ಇಟ್ಕೊಂಡು ರೇಟಿಂಗ್ ಆಗಿರ್ಬೋದು, ಅದು ತುಂಬ ಅದ್ಭುತ ಖುಷಿ ಅನಿಸುತ್ತೆ. ಆ ಒಂದು ಮೇಕಿಂಗ್ ಬಂದವರು ಈಗ ಸರ್ ಮೇಕಿಂಗ್ ಅಂತ ಬಂದಾಗ ಈಗ ನಾನೊಂದು ಕ್ವಶನ್ ಕೇಳೋಕ್ಕೆ ಇಷ್ಟಪಡ್ತೀನಿ. ಏನಂದರೆ ಹೊಸಬ್ರು ಎಷ್ಟೋ ಜನ ಬರ್ತಾರೆ, ನಾನು ಶಾರ್ಟ್ ಫಿಲ್ಮ್ ಮಾಡಬೇಕು, ಇಲ್ಲ ನಾನು ಜಾನಪದ ಮಾಡಬೇಕು, ನಾನು ಅದ್ರಲ್ಲಿ ಸಕ್ಸಸ್ ಆಗಬೇಕು, ಅವರು ಹೆಂಗಾಗಿದ್ದಾರೆ ನಾನು ಹಂಗಾಗಬೇಕಂತ ಇನ್ಸ್ಪೈರ್ ಆಗಿ ಬರ್ತಾರೆ. ಅಂಥವ್ರು ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಈಸಿ ಆಗ್ಬಿಟ್ಟೈತೆ ಮೇಕಿಂಗ್ ಅನ್ನೋದು. ಅಂದರೆ ಟೆಕ್ನಿಕಲಿ ಆರಾಮಾಗಿ ಎಲ್ಲ ಎಕ್ವಿಪ್ಮೆಂಟ್ ಸಿಕ್ಬಿಡ್ತಾವೆ, ಆರಾಮಾಗಿ ಮಾಡ್ಬೋದು, ನಾನು ಏನೋ ಮಾಡಿಬಿಡ್ತೀನಿ ಅಂಥೇಳಿ ಇರುವಂಥದ್ದು ಕೆಲಸದಿಂದನೂ ಇದ್ರ ಮೇಲೆ ಒಲವು ಇಟ್ಕೊಂಡು ಭಾಳ ಮಂದಿ ಬರ್ತಾರೆ. ಏನಾಗ್ಬಿಡ್ತೈತೆ ಅಂದ್ರೆ ಎಲ್ಲರಿಗೂ ಒಂದದಿಂದಾಗ ಆಗ್ಬಿಡ್ಬೇಕು, ಸಡನ್ ಸಕ್ಸಸ್ ಬೇಕಾಗೈತಿ ಎಲ್ಲರಿಗೂ. ಆ್ಯಕ್ಚುಲಿ ಸಿಗೋದಿಲ್ಲ ಸಡನ್ ಸಕ್ಸಸ್, ಇದೊಂದು ತಪಸ್. ಈ ಒಂದು ಇಂಡಸ್ಟ್ರಿ ಅಥವಾ ಈ ಎಂಟರ್ಟೈನ್ಮೆಂಟ್ ಏನು ದುನಿಯಾ ಐತಿ, ಇದೊಂಥರ ತಪಸ್. ಇಲ್ಲಿ ಕಲಿಯೋದಕ್ಕಿಂತನೂ ವಾತಾವರಣದಾಗ ನಾವು ನಿಂದಿರ್ಬೇಕು, ಭಾಳ ದಿನ ನಿಂದಿರ್ಬೇಕು, ಅದು ಕಲಿಸ್ತೈತಿ. ಆ ವಾತಾವರಣ ಕಲಿಸಿದ ಮೇಲೆ ನಾವು ಇದ್ರೊಳಗೆ ಏನು ಕಲ್ತಿದ್ದನ್ನು ಎಸ್ಟಾಬ್ಲಿಷ್ಮೆಂಟ್ ಮಾಡ್ಕೊತಾನೆ ಹೋಗ್ತೀವಿ. ಆ ಎಸ್ಟಾಬ್ಲಿಷ್ಮೆಂಟ್ ಒಂದಿನ ನಮ್ಗೆ ಸಕ್ಸಸ್ ಕೊಡ್ತೈತಿ. ಅದು ದೊಡ್ಡ ಜರ್ನಿ ಇರ್ತೈತಿ. ಈ ಕೆಲವೊಂದಿಷ್ಟು ಮಂದಿ ಹೆಂಗೆ ಆಗ್ಬಿಡ್ತೈತಿ, ಏ ಎಲ್ಲ ಬರ್ತೈತಿಪ್ಪ ನಾ ಮಾಡ್ಬಿಡ್ತೇನೆ ಅಂತೇಳಿ ಬಂದವರು ಜಾಸ್ತಿ, ಕೈ ಸುಟ್ಕೊಂಡವ್ರೂ ಜಾಸ್ತಿ. ಹಂಗಿಲ್ಲ, ಇದು ಯಾರೋ ಬರೋರು ಇದನ್ನು ಒಂದು ಮೈಂಡ್ ಒಳಗೆ ಇಟ್ಕೋರಿ. ನಾ ಗಟ್ಟಿ ಇರ್ಬೇಕು ಮನುಷ್ಯ ಫಸ್ಟ್, ಏನಾದ್ರೂ ನಾ ಮಾಡ್ತೇನೆ ಫೇಸ್ ಮಾಡ್ತೇನೆ ಅಂತೇಳಿ. ಹೆಂಗೆ ಆಗ್ಬಿಡ್ತೈತಿ, ಒಂದು ಸೋತ ತಕ್ಷಣ ಕುಗ್ಬಿಡ್ತಾರೆ, ಕುಗ್ಗಿ ಹೋದ್ರೆ ಮುಗಿತದೆ ಅಲ್ಲಿಗೆ ಜರ್ನಿ ಎಂಡ್. ಈ 100 ಸೋಲಾದ್ರೂ 101 ಗೆಲ್ತೀನಿ ನಾನು, ಹಠ ಇದ್ದಾಗ ಮಾತ್ರ ಬರಬೇಕಿಲ್ಲಿ, ಇಲ್ಲಾಂದ್ರೆ ಆಗೋದಿಲ್ಲ. ಆಗಲ್ಲ ಆಗಲ್ಲ ಅಂದ್ರೆ ತಾಳ್ಮೆ, ಸಾಧಕರಿಗೆ ತಾಳ್ಮೆ ಬೇಕಂತ ಹೇಳ್ತಿದ್ರಿ. ಭಾಳ ದೊಡ್ಡ ತಾಳ್ಮೆ ಬೇಕು. ಈಗ ನನ್ನ ಜರ್ನಿಗೆ ಲೆಕ್ಕ ಹಾಕ್ಬೇಕಾದ್ರೆ ಒಂದು ಶುರುವಾಗಿದ್ದು ಒಂದು 10th ಕ್ಲಾಸಿಂದನು ನಾವು ಇವತ್ತಿಗೆ ಬೆಳಕಿಗೆ ಬಂದಿವಿ. ಅಮಿತ್ ಸುರ್ಪಲ್ಲಿ ಅಂತೇಳಿ ಇವತ್ತು ಮಾತಾಡಾಕ್ತಾರೆ. ನನಗೆ ಆಸೆ ಇತ್ತು 10th ಕ್ಲಾಸಿಂದನು ಬರೀತಿದ್ವಿ, ಏನೋ ಒಂದು ಅವಾಗೆಲ್ಲ ಏನೂ ಆಗ್ತೈತಿ ಏನೂ ಇಲ್ಲ, ಎಲ್ಲರೂ ಪೇಪರ್ಗಳು ಕಳಿಸೋದು ಅವರು ಕಳಿಸೋರು, ನೀವು ಬರೆದು ಕಳಿಸ್ರಿ ನಾವು ಪೇಪರ್ದೊಳಗೆ ಹಾಕೋತೀವಿ, ಲೋಕಲ್ ಪೇಪರ್ದಾಗ ಕಳಿಸ್ತೀವಿ, ಕವಿತೆಗಳನ್ನೆಲ್ಲ ಬರೆದು ಕಳಿಸ್ತೀವಿ. ಅವಾಗೆಲ್ಲ ನಮ್ಮ ಬಗ್ಗೆ ಗೊತ್ತೇ ಆಗ್ತಿದ್ದಿಲ್ಲ ಮಂದಿಗೆ. ಇವತ್ತು ಇದು ಎಷ್ಟು ವರ್ಷಗಳ ಜರ್ನಿ, ಇವತ್ತು 50 ರೂಪಾಯಿ ಅಂತೇಳಿ ಕಾಣಿಸ್ತೈತಿ. ಹಿಂಗಾಗಿ ಇದು ಒಂದೇ ದಿನಕ್ಕೆ ಆಗೋದಲ್ಲ, ಇದಕ್ಕೆ ಭಾಳ ತಾಳ್ಮೆ ಬೇಕು ಮತ್ತು ಭಾಳ ಶ್ರದ್ಧೆ ಬೇಕು. ನಾವು ಕೆಲಸದ ಮೇಲೆ ಎಷ್ಟು ಶ್ರದ್ಧೆ ಇರ್ತೀವಿ ಅದು ನಮ್ಮನ್ನು ಜಗತ್ತಿಗೆ ತೋರಿಸ್ತೈತಿ. ಹಿಂಗಾಗಿ ಯಾರೋ ಬರೋರಿದ್ರು ಗಟ್ಟಿಯಾಗಿ ನಿಂತಿರಿ ಈ ವಿಷಯದಾಗ, ಗಟ್ಟಿಯಾಗಿ ನಿಂತು ಆರಾಮಾಗಿ ಬರ್ರಿ ಕೆಲಸ ಮಾಡ್ರಿ, ಆ ಕೆಲಸ ಮಾತಾಡ್ತೈತಿ ಒಂದಿನ. ವೀಕ್ಷಕರೇ, ಅವರು ಕೇಳಿದ್ರಲ್ಲ ಇವತ್ತು ಹೊಸಬ್ರು ಯಾರೇ ಬಂದ್ರು ಅವ್ರಿಗೆ ಒಂದು ತಾಳ್ಮೆ ಬೇಕು, ಗಟ್ಟಿತನ ಬೇಕು, ಮಾಡೋ ಒಂದು ಧೈರ್ಯ ದೇಹ ಇರಬೇಕು. ಇವತ್ತು ಅವರು SLCಯಿಂದನೇ ಕಷ್ಟಪಡೋ, ನಾನು ಏನೇ ಮಾಡಬೇಕಂತ ಅವತ್ತಿಂದ ರೈಟರ್ ಮಾಡ್ಕೊಂಡ್ಬಂದು ಇವತ್ತು ಅವ್ರ ಕಾರ್ಯ ರೂಪಕ್ಕೆ ಬಂದಿದ್ದಾರೆ ಅಂದರೆ, ಯಾಕೆ ಅಲ್ಲಿವರೆಗೂ ಡೆಡಿಕೇಶನ್ ಇಟ್ಕೊಂಡು ಆ ನಂಬಿಕೆ ಇಟ್ಕೊಂಡು ಬಂದಿದ್ದಾರಲ್ಲ, ಅದು ವೆರಿ ಇಂಪಾರ್ಟೆಂಟು. ಅವರು ಈಗ ಯಾಕಂದರೆ ಅವ್ರು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಅವ್ರ ಮಾತುಗಳು ಕೇಳಿದ್ರೆ ಗೊತ್ತಾಗುತ್ತೆ, ಹೊಸಬ್ರು ಯಾರೇ ಬರ್ತಾ ಇದ್ರು ಬಟ್ ಯಾರೋ ಒಂದು ಕ್ಷಣಕ್ಕೆ ನಾನು ಹಂಗಾಗ್ಬಿಡ್ತೀನಿ, ಒಂದು ವಿಡಿಯೋ ಹಿಟ್ಟಾಗ್ಬಿಟ್ರೆ ಹಂಗಾಗ್ಬಿಡ್ತೀನಿ. ಅದರಿಂದ ನಾವು ಜನಕ್ಕೆ ಗುರುಸ್ಕೊಳ್ಳೋದಕ್ಕಿಂತ ಮುಂಚೆ ನಾನು ಇನ್ನೂ ಅದರಲ್ಲಿ ಏನು ತೊಡಗಿಸ್ಕೋಬೇಕು, ನಾನು ಎಷ್ಟು ಪ್ರಿಪೇರ್ ಆಗಬೇಕು ಬಿಫೋರ್ ಅನ್ನೋದು ಮೇನ್ ಅದಕ್ಕೆ ತಿಳ್ಕೊಂಡಿರಬೇಕು ಅಂತ ಅವ್ರು ಹೇಳಿದ್ರಲ್ವ ಸರ್? ಎಸ್. ಓಕೆ ಸರ್, ಇವಾಗ ಯೂಟ್ಯೂಬನ್ನೇ ನಾನು ಅದರಲ್ಲೇ ಲೈಫ್ ಕಟ್ಕೋಬೇಕಂತ ಬಂದ್ರಿ,
ಮಲ್ಯ ಅವ್ರ ಜೊತೆ ವರ್ಕ್ ಮಾಡಿದ್ರಿ, ಹಾಗೆಯೇ ನೀವು ಕೂಡ ಮತ್ತೆ ಎಲ್ಲ ಸೇರಿ ನಿಂಗರಾಜ್ ಸಿಂಗಡಿ ಅವರು ನೀವು ಎಲ್ಲ ಸೇರಿ ವರ್ಕ್ ಮಾಡ್ತಾ ಬಂದ್ರಿ. ಬರಬೇಕಾದಾಗ ಇದರಲ್ಲೇ ಜೀವನ ಕಡಿಯೋಬೇಕಂತ ಅವ್ರ ಜೊತೆ ವರ್ಕ್ ಮಾಡಿ ಟೀಮ್ ಎಲ್ಲ ಸೇರಿ ವರ್ಕ್ ಮಾಡಬೇಕಾದಾಗ ಬಂದಂಥ ಯೂಟ್ಯೂಬರ್ ದುಡ್ಡಲ್ಲಿ ನಿಮಗೆ ಜೀವನ ಸಾಗಿಸೋಕೆ ಏನಾದ್ರು ಸಹಾಯ ಮಾಡ್ತಿದ್ರಾ, ಹೆಲ್ಪ್ ಮಾಡ್ತಿದ್ರ, ಅಮೌಂಟ್ ಏನು ಕೊಡ್ತಿದ್ರಾ ಅಂತ? ಸಹಾಯ ಅನ್ನೋದಕ್ಕಿಂತನೂ ಸ್ಯಾಲ್ರಿ ಸ್ಯಾಲ್ರಿ ಕೊಡ್ತಿದ್ರು, ಆರಾಮಿದ್ವಿ. ಅದ್ರ ಜೊತೆಗೆ ಹೆಸರು ಮಾಡಿದ್ರು, ನಮ್ಮ ಪೇಸನ್ನ ರಿವೀಲ್ ಮಾಡಿದ್ರು ಎಲ್ಲ ಕಡೆ. ಅಂದ್ರೆ ನಾವು ರೈಟರ್ ಅಂತೇಳಿ ಗುರುತಿಸ್ಕೋಬೇಕಾದ್ರೆ ಮೇನ್ ಒಂದು ದೊಡ್ಡ ಕೆಲಸ ಅದು. ಎಲ್ಲರೂ ವಿದ್ಯೆ ಇರುತ್ತೆ ಒಳಗೆ, ಹೊರಗಡೆ ತೋರಿಸ್ಬೇಕಾದ್ರೆ ತೋರಿಸಿದ್ರು, ಎಲ್ಲ ಇಡೀ ಪ್ರಪಂಚಕ್ಕೆ ತೋರಿಸಿದ್ರೆ ನಾ ಬರೀತೀನಿ ಅನ್ನೋ ಧೈರ್ಯ ತಂದ್ರು. ಚಲೋ, ಅವ್ರ ಜೊತೆ ಕೆಲಸ ಮಾಡಿದ್ದು ಇವತ್ತು ನಮ್ಗೆ ಅನುಕೂಲ ಆಗಿದೆ. ಅನುಕೂಲ ಆಗಿದೆ, ಮುಂದೆ ನಾವು ಏನ್ ಬೇಕಾದ್ರೆ ಏನ್ ಬೇಕಾದ್ರು ಅಂದ್ರೆ ನಿಂಗರಾಜ್ ಸಿಂಗಡಿ ಕಡೆ ಕಲ್ತೀವಲ್ಲ, ಹಮ್ ಕರ್ತೈ ಕುಚ್ಚಿ ಮುಂದೆ ಏನ್ ಬೇಕಾದ್ರೆ ಮಾಡ್ತೀವಿ. ಓಕೆ, ಅಮಿತ್ ಸುರ್ಪಾಲೆ ಅವ್ರನ್ನ ಆಕ್ಟಿಂಗ್ ನೋಡಿ ತುಂಬ ಇಷ್ಟಪಟ್ಟು ಮೇಕರ್ಸ್ ಒಂದೊಂದು ಟೀಮ್ ಮಾಡ್ಕೊಂಡಿದ್ದಾರೆ. ಸಿನಿಮಾದ ಆಗಿರ್ಬೋದು, ಶಾರ್ಟ್ ಫಿಲ್ಮ್ ಆಗಿರ್ಬೋದು, ವೆಬ್ ಸೀರೀಸ್ ಆಗಿರ್ಬೋದು, ಎಲ್ಲ ಒಂದು ಮೇಕಿಂಗ್ ಮಾಡ್ಕೊಂಡು ಹೋಗ್ತಿದ್ದಾರೆ ಒಂದು ಟೀಮ್ ಮಾಡಿಕೊಂಡು. ನಿಮ್ಮ ಆ್ಯಕ್ಟಿಂಗ್ ಇಷ್ಟವಾಗಿ ಏ ಅಮಿತ್ ಅವ್ರನ್ನ ಕರೆಸಿದ್ರೆ ಚೆನ್ನಾಗಿರುತ್ತೆ, ಈ ಪಾತ್ರಕ್ಕೆ ಅವ್ರು ಸೂಟ್ ಆಗ್ತಾರೆ, ಅವ್ರು ಮಾಡಿಸಿದ್ರೆ ಹಿಂಗಿರುತ್ತೆ ಅಂತ ಒಂದು ಯಾರೋ ಒಬ್ಬ ಡೈರೆಕ್ಟರ್ ಆಗಿರ್ಬೋದು ಟೀಮ್ ಅವ್ರಿಗೆ ಕಾಲ್ ಮಾಡಿ, ಸರ್ ಬಂದು ನನ್ನ ಟೀಮಿಗೆ ಬಂದು ಒಂದು ಸ್ವಲ್ಪ ವರ್ಕ್ ಮಾಡೋಗಿ ಅಂದರೆ ಖಂಡಿತ ವರ್ಕ್ ಮಾಡ್ತೀರಾ, ಏನು ಕತೆ ಸರ್? ಎಸ್, ಮಾಡ್ದೀನಿ ಸರ್. ಅಂದ್ರೆ ಹೆಂಗಾಗ್ಬಿಡ್ತು, ಮೊದಲು ಅವರ ರೆಸ್ಟ್ರಿಕ್ಷನ್ ಇತ್ತು, ಈಗ ಇಲ್ಲ, ಫ್ರೀ ಇದ್ದೀನಿ, ಆರಾಮ್. ಹೆಂಗೈತಿ, ಎಲ್ಲರೂ ಅವ್ರವ್ರ ಕೆಲಸ ಮುಗಿಸ್ಕೊಂಡು ನಾವೆಲ್ಲರೂ ವರ್ಕ್ ಮಾಡಕತ್ತೀವಿ. ಈಗ ಅಡ್ವೊಕೇಟ್, ನಮ್ಮ ಅರುಣ್ ಬ್ರದರ್ ಅವ್ರದ್ದು ಸ್ಟುಡಿಯೋ, ಅವ್ರ ಯೂಟ್ಯೂಬ್ ಚಾನಲ, ಹಿಂಗಾಗಿ ಆರಾಮ್ ಕೆಲಸ ಮಾಡೋದ್ರಿಂದ ಯಾರಿಗಾರ ಚಲೋ ಅನ್ನಿಸಿದ್ರೆ ನಮ್ಮ ಆ್ಯಕ್ಟಿಂಗ್ ಆರಾಮಾಗಿ ಮಾಡ್ಬೋದು ಸರ್. ಎಸ್, ಈಗ ನನ್ನ ತಲೆಯಾಗಿರೋ ಫೋಕಸ್ ಒಂದು ರೈಟಿಂಗ್ ಬಗ್ಗೆ, ಇನ್ನೊಂದು ಆ್ಯಕ್ಟಿಂಗ್ ಬಗ್ಗೆ. ಕಲೀನು ಆ್ಯಕ್ಟಿಂಗ್ ಹುಚ್ಚು ಶುರು ಆಗ್ಬಿಟ್ಟೈತಿ, ಚಲೋ ಮಾಡ್ತಾನಂತೇಳಿ ನನಗೆ ಅನ್ಸಾಗಿರುತ್ತೆ, ಹಿಂಗಾಗಿ ಇನ್ನೊಂದು ಚೂಡ್ ಕಲೀನು. ಓಕೆ, ಅಂದರೆ ಖಂಡಿತ ಕರೆದ ಮಾಡ್ತೀರ? ಮಾಡ್ತೀವಿ ಸರಿ. ನೋಡಿದ್ರಲ್ಲ ವೀಕ್ಷಕರೆ, ಇವತ್ತು ನಮ್ಮ ಅಮಿತ್ ಸುರ್ಪಾಲೆ ಅವ್ರ ಜೊತೆ ತುಂಬ ಅದ್ಭುತವಾಗಿ ಮಾತಾಡಿದ್ರಿ, ತುಂಬ ಅದ್ಭುತವಾಗಿ ಅವ್ರ ಅನುಭವಗಳನ್ನು ಹೇಳ್ಕೊಂಡ್ರು, ತುಂಬ ಖುಷಿಯಾಯ್ತು ಸರ್ ನಿಮ್ಮ ಮೀಟ್ ಆಗಿದ್ದಕ್ಕೆ. ಸ್ನೇಹಿತರೆ, ನಾನು ಕೇಳ್ಕೊಳ್ಳೋದು ಇಷ್ಟೇ, ಕಲಾವಿದರ ಫ್ಯಾಕ್ಟ್ರಿ ಅಂತ ಒಂದು ಯೂಟ್ಯೂಬ್ ಚಾನಲ್ಲು, ಪ್ರತಿಯೊಂದು ಹಂತದಲ್ಲೂ ಎಲ್ಲ ಕಲಾವಿದರನ್ನು ಹೋಗಿ ಅವರ ಅನುಭವಗಳ ತಿಳ್ಕೊಂಡು ನಿಮ್ಗೆ ತಿಳಿಸುವಂಥ ಪ್ರಯತ್ನ ಮಾಡ್ತಿದ್ದೆ. ದಯವಿಟ್ಟು ನೀವೊಂದು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ನಮಗೊಂದು ಶಕ್ತಿ ಬರುತ್ತೆ, ದೊಡ್ಡ ಒಂದು ಎನರ್ಜಿನೇ ಸಿಗುತ್ತೆ ಅಂತ ಹೇಳಿದ್ರೆ ಹೇಳೋಕೆ ಇಷ್ಟಪಡ್ತೀನಿ. ನೀವು ಸದ್ಯಕ್ಕೆ ಸಿನಿಮಾ ನೋಡ್ತಾ ಇರ್ತೀರಲ್ಲ ವಿಡಿಯೋ, ಒಂದು ಜಸ್ಟ್ ಒಂದು ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಕೆಳಗಡೆ ಒಂದು ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಬಟನ್ ಬರುತ್ತೆ, ಅದಕ್ಕೂ ಒಂದು ನಿಮ್ಮ ಅಮೂಲ್ಯವಾದಂಥ ಬಟನ್ ಒತ್ತಿ, ಆಗ ನಿಮಗೆ ನಾನು ಏನು ನಿಮ್ಗೇನು ಇಷ್ಟಪಡ್ತೀರೋ ಪ್ರತಿಯೊಂದು ಒಬ್ಬೊಬ್ಬರ ಕಲಾವಿದರ ಹತ್ರ ಹೋಗಿ ನಿಮ್ಮನ್ನ ಸಂದರ್ಶನ ಮಾಡೋಕ್ಕೆ ನಿಮ್ಗೆ ನಾನು ಕೊಡಿದೆ, ಅವ್ರ ಬಗ್ಗೆ ತಿಳಿಸ್ತೀನಿ ನಿಮಗೆ. ಹಾಗೆಯೇ ಇಷ್ಟೊತ್ತು ಮಾತಾಡೋದು ಅವರಿಗೆ ನಾನು ತುಂಬ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ, ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಮಿತ್ ಸರ್, ತುಂಬ ಖುಷಿ ಆಯಿತು ನಿಮ್ಮನ್ನು ಮೀಟ್ ಆಗಿದ್ದಕ್ಕೆ. ಯಾಕಂದರೆ ಬರೀ ಯೂಟ್ಯೂಬಲ್ಲಿ ನೋಡ್ತಾ ಇದ್ವಿ, ವೀಡಿಯೋಸ್ ನೋಡ್ತಾ ಇದ್ವಿ, ಇವತ್ತು ನಿಮ್ಮನ್ನು ಮೀಟ್ ಮಾಡಿ ಮಾತಾಡಿದ್ದು ತುಂಬ ಖುಷಿ ಆಯಿತು ನನಗೆ. ಲಾಸ್ಟಾಗಿ ನಿಮ್ಮ ಪ್ರೀತಿಯ ವೀಕ್ಷಕರಿಗೆ, ನಿಮ್ಮ ಫಾಲೋವರ್ಸ್ಗೆ, ನಿಮ್ಮ ಫ್ಯಾನ್ಸ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್? ಈ ಫಾಲೋವರ್ಸ್ ಫ್ಯಾನ್ಸ್ ಅನ್ನೋದಕ್ಕಿಂತ ಫ್ಯಾಮಿಲಿ. ಫ್ಯಾಮಿಲಿ, ಓಕೆ. ಇವತ್ತು ಹೊಸ ಹೆಜ್ಜೆ ಇಡೋಕ್ಕೂ ಕಾರಣ ಅವರ, ಹೊಸದು ಏನಾರ ಮಾಡಕತ್ತೀವಿ ಅಂದ್ರೂ ಅವರ ಕಾರಣ. ಹಿಂಗಾಗಿ ಸಪೋರ್ಟ್ ಭಾಳ ಮಾಡಿರಿ, ಹಿಂಗೆ ಸಪೋರ್ಟ್ ಮಾಡಿರಿ, ಇನ್ನೂ ಹೆಚ್ಚಿನ ಕೆಲಸ ಮಾಡ್ತೀವಿ. ನಿಮ್ಮ ಸಪೋರ್ಟ್ ಇರಲಾರ್ದ ಏನೂ ಸಾಧ್ಯ ಇಲ್ಲ. ಓಕೆ, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ದಿವಸ ನಮ್ಮ ಜೊತೆಗೆ ಎಲ್ಲೂ ಪುಣ್ಯಕೋಟಿ ಅವರು ಇದಾರೆ, ನನಗೆ ಭಾಳ ಖುಷಿ ಆಗ್ತೈತಿ ಪರ್ಸ್ನಲ್. ಯಾಕಂದ್ರೆ ದೊಡ್ಡ ದೊಡ್ಡ ಹೆಸರು ಮಾಡಿದವ್ರಿಗೆ ಇಂಟರ್ವ್ಯೂ ಮಾಡಿ ಸಪೋರ್ಟ್ ಮಾಡೋರು ಇದಾರೆ, ಆದರೆ ನಾವು ಹೊಸ ಮೇಕರ್ಸ್ ಈಗ ಫಸ್ಟ್ ಸ್ಟೆಪ್ ಇಡೋ ಟೈಮ್ಗೇನ ಇಲ್ಲ, ನೀವು ಏನೋ ಮಾಡ್ತೀರಿ, ನಿಮ್ಮಿಂದ ಸಾಧ್ಯ ಐತಿ ಅಂತೇಳಿ ನಮ್ಮ ಕಡೆ ಬಂದು ನಮ್ಮ ಜೀವನದ ಜರ್ನಿನ, ನಮ್ಮ ಅನುಭವಗಳನ್ನು ಅವರ ಯೂಟ್ಯೂಬ್ ಚಾನಲ್ ಒಳಗೆ, ಕಲಾವಿದರ ಫ್ಯಾಕ್ಟ್ರಿ ಆ ಹೆಸರೇ ಚೆಂದೈತಿ, ಕಲಾವಿದರ ಫ್ಯಾಕ್ಟ್ರಿ ಅಂತ ಒಂದು ಯೂಟ್ಯೂಬ್ ಚಾನಲ್ ಮಾಡಿಕೊಂಡು ನಮ್ಮ ಅನುಭವಗಳನ್ನು ಅದರೊಳಗೆ ಹಂಚಿ ನಮ್ಮ ಕೆಲಸಗಳನ್ನು ಜನರಿಗೆ ತೋರಿಸುವಂಥ ಕೆಲಸ ಮಾಡ್ತಾರೆ, ಅವ್ರಿಗೆ ನಾನು ತುಂಬ ತುಂಬ ಆಭಾರಿಯಾಗಿರ್ತೀನಿ. ಕಲಾವಿದರ ಫ್ಯಾಕ್ಟ್ರಿ ನನ್ನ ಇಂಟರ್ವ್ಯೂ ಬರಾಗ್ತೈತಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ ಚಾನಲ್ನ, ಅವ್ರಿಗೂ ಸಪೋರ್ಟ್ ಮಾಡಿರಿ, ಒಳ್ಳೆಯದಾಗಲಿ. ಆಲ್ ದ ಬೆಸ್ಟ್ ಕಲಾವಿದರ ಫ್ಯಾಕ್ಟ್ರಿ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸೋ ಮಚ್.